हेलो फ्रेंड्स, वेलकम टू अवर यूट्यूब चैनल। माय सेल्फ सुधीर जरूबे एंड अवर चैनल नेम इज सिविल विद सुधीर। सो इवत्तिन वीडियो अल्ली पीडब्ल्यूडी जूनियर इंजीनियर 2019 एंड क्वेश्चन पेपर इदे अल्ल, सो अदर बग्गे डिस्कशन माडोण। सो दिस इज अ पार्ट 1 अंत नानु माडिदिनि। सो इवत्तिन पार्ट 1 अल्ली 30 क्वेश्चन्स नावु कवर माडोण। सो 30 क्वेश्चन्स विथ क्वेश्चन विथ आंसर एंड एक्सप्लेनेशन एल्ल ई वीडियो अल्ली एक्सप्लेन माड्तीनि। फस्ट टाइम यारू नम यूट्यूब चैनल बंदिदार नम चैनल सब्सक्राइब माड़ी मत्ते वीडियोन लाइक कमेंट मत्ते शेयर माड़ी। सो ई क्लास याव थर अनिसुत्ते लास्ट वर्ग नोड मेले गोत्तागुत्ते। सो इल्ले नोडिबिट्टु नीवु बिट्रे वीडियो निमगे गोत्तागोदिल्ल। सो फुल वीडियो नोडी अदाद मेले केळगडे कमेंट माड़ी। ओके, सो इवत्तिन वीडियो स्टार्ट माडोण। नीवु फस्ट टाइम बंदिद्रे नम्म टेलीग्राम चैनल लिंक इदे डिस्क्रिप्शन बॉक्स अल्ली। सो अदू नीवु टेलीग्राम चैनल नु जॉइन आगि अल्ली एल्ल लेटेस्ट ऐनो न्यूज़ बरतल अल्ली नानु शेर माड्तीनि। ओके, स्टार्ट माडोण इवत्तिन क्लासु। राइट, ओन निमिष। ओके, यस, फस्ट क्वेश्चन नोडि इदु इदु एनिदेयल्ल। सो पी डब्ल्यू डी 2019 ऐन आगित्तु नोडि। सो अदरदु इदु जेई क्वेश्चन पेपर इदे। इदु जेई क्वेश्चन पेपरदु विथ क्वेश्चन आंसर नानु माड्ता इरोदु, सरिना। सो यारे गोत्तिल्ल अवरु अवर बग्गे अवरिगोस्कर हेळ्ता इरोदु। सो फस्ट क्वेश्चन, क्वेश्चन नंबर 1, अल्टिमेट स्ट्रेंथ ऑफ स्टील यूज फॉर द प्री स्ट्रेसिंग इज नियरली। अल्टिमेट स्ट्रेंथ ऑफ द स्टील यूज फॉर प्री स्ट्रेसिंग अंत केळ्ता इद्दारे। सो ई क्वेश्चन बंदुबिट्टु पीएससी सब्जेक्ट इदे, इदु प्री स्ट्रेस कांक्रीट अंत बरुत्ते। सो आ सब्जेक्ट अल्ली ई क्वेश्चन केळिद्दारे। सो ऑप्शन्स एनेनिदे निमगे कानिस्ता इदे। सो ऑप्शन्स अल्ली नोडि आंसर ऐनागुत्ते 2100 मेगा पास्कल इज आंसर। इदु याकागुत्ते स्वल्प इल्लि नोडिद्रे निमगे गोत्तागुत्ते याकंद्रे। सो इल्लि नोडि हाई टेंसाइल स्टील आर् यूज इन प्री स्ट्रेस कांक्रीट मेंबर्स। हाई टेंसाइल स्टील यूज माड्तारे याकंद्रे, सो ब्रिड्जस्सु इल्ल लांग स्पैन ब्रिड्जस् गेनिरुत्तल्ल, सो अदक्के प्री स्ट्रेसिंग माड्तारे टेंडन्स हाकिबिट्टु ಏನು ಮಾಡ್ತಾ ಇರ್ತಾನೆ ಟೆನ್ಷನ್ ಮೆಂಬರ್ಸ್ ಟೈಪ್ ಆ್ಯಕ್ಟ್ ಮಾಡ್ತಾರೆ ಅದಕ್ಕೆ। ಸೊ ಅದನ್ನು ನಾವು ಪ್ರೀ ಸ್ಟ್ರೆಸ್ ಕಾಂಕ್ರೀಟ್ ಮೆಂಬರ್ಸು ಅಂತೀವಿ। ಸೊ ಅದರಲ್ಲಿ ಒಂದು ಪ್ರೀ ಸ್ಟ್ರೆಸ್ ಇರುತ್ತೆ, ಪೋಸ್ಟ್ ಟೆನ್ಷನ್ ಪ್ರೀ ಟೆನ್ಷನ್ ಅಂತೂ ಇರುತ್ತೆ। ಸೊ ಅಲ್ಟಿಮೇಟ್ ಟೆನ್ಸೈಲ್ ಸ್ಟ್ರೆಂತ್ ಆಫ್ ದಿ ಹೈ ಟೆನ್ಸೈಲ್ ಸ್ಟೀಲ್। ಸೊ ಇದರಲ್ಲಿ ಟೆನ್ಸೈಲ್ ಸ್ಟ್ರೆಂತ್ ಎಷ್ಟಿರುತ್ತಂದರೆ ಆಯಿತಾ 2100 ಮೆಗಾ ಪಾಸ್ಕಲ್ ಇರುತ್ತೆ। ಸೊ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಈಸ್ ದ ಬಿ, ಬಿ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್। ಗೊತ್ತಾಯ್ತಾ, PSC is a subject for this question. Question number 2, precast concrete items are normally cured by dash method. Mate precast anta bandide illi aitha precast, what do you mean by precast? Precast is nothing but before construction yen martare one site irutte, aa site alle ella enantadre elements yavade elements irli ಗರ್ಡರ್ಸ್ ಇರಲಿ ಅಥವಾ ಬ್ರಿಡ್ಜ್ ಗರ್ಡರ್ಸ್ ಇರಲಿ ಅಥವಾ ಬೀಮ್ಸ್ ಇರಲಿ ಕಾಲಮ್ಸ್ ಇರಲಿ ಸ್ಲ್ಯಾಬ್ಸ್ ಇರಲಿ ಅದನ್ನು ಒಂದು ಸೈಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟು ಆಲ್ರೆಡಿ ಅದರ ಸ್ಪೆಸಿಫಿಕೇಷನು ಡಿಸೈನ್ ಮಾಡಿಬಿಟ್ಟು ಕ್ಯೂರಿಂಗ್ ಮಾಡಿ ಡೈರೆಕ್ಟಾಗಿ ತಂದು ಸೈಟಲ್ಲಿ ಪ್ಲೇಸ್ ಮಾಡ್ತಾರೆ, ಅದನ್ನು ನಾವು ಪ್ರೀಕಾಸ್ಟ್ ಅಂತೀವಿ। ಕ್ಯಾಸ್ಟಿನ್ ಸೈಟ್ ಅಂತ ಇನ್ನೊಂದು ಬರುತ್ತೆ ಆಯ್ತಾ, ಇಲ್ಲಿ ನಾನು ಒಂದು ನಿಮಿಷ ಇಲ್ಲಿ ಬರಿತೀನಿ ಗೊತ್ತಾಗುತ್ತೆ। ಕ್ಯಾಸ್ಟ್ ಇನ್ ಸೈಟ್ ಆರ್ ಕಾಸ್ಟಿನ್ ಸಿಟು ಅಂತಾರೆ, ಕಾಸ್ಟಿನ್ ಸೈಟ್ ಆರ್ ಕಾಸ್ಟಿನ್ ಸಿಟು। ಸೊ ಇದು ಅಂದರೆ ಏನಂದರೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾರ್ಮಲ್ ಕಾಂಕ್ರೀಟಿಂಗ್ ಏನಿರುತ್ತೆ ಸ್ಲ್ಯಾಬ್ದು ಬೀಮ್ದು ಕನ್ವೆನ್ಷನಲ್ ಕಾಂಕ್ರೀಟ್ ಏನು ಪ್ಲೇಸ್ ಮಾಡ್ತಾರೆ ನೋಡಿ ಏನಂತಾರೆ ಮಷಿನ್ ಮಿಕ್ಸಿಂಗಲ್ಲಿ ಹಾಕ್ಬಿಟ್ಟು ಅದನ್ನು ನಾವು ಕಾಸ್ಟಿನ್ ಸೈಟ್ ಅಂತ ಅಂತೀವಿ, ಸರಿನಾ। ಸೊ ಅದಕ್ಕೆ ಇಲ್ಲಿ ಕ್ವಶನ್ ಏನು ಕೇಳ್ತಾ ಇದ್ದಾರೆ ಅಂದರೆ ಪ್ರೀಕಾಸ್ಟ್ ಕಾಂಕ್ರೀಟ್ ಐಟಮ್ಸ್ ಆರ್ ನಾರ್ಮಲಿ ಕ್ಯೂರ್ಡ್ ಬೈ। ಸೊ ಯಾವುದರಿಂದ ಕ್ಯೂರ್ ಮಾಡ್ತಾರೆ, ಸೊ ಅದನ್ನು ನಾವು ಯಾವುದರಿಂದ ಮಾಡ್ತಾರೆ ಇಮರ್ಷನ್ ಟ್ಯಾಂಕ್ ಎಲ್ಲ ಮಾಡ್ತಾರೆ। ಇವಾಗ ಇಲ್ಲಿ ನಿಮ್ಮ ಸ್ಕೆಚಲ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು ಈ ಸ್ಕೆಚಲ್ಲಿ। ಸೊ ಇದೊಂದು ಟ್ಯಾಂಕ್ ಇದೆ, ಟ್ಯಾಂಕಲ್ಲಿ ಇದು ಕ್ಯೂಬ್ಸ್ ಇದೆ। ಸೊ ಇದೇ ಥರ ಸೇಮು ಪ್ರೀಕಾಸ್ಟ್ ಮೆಂಬರ್ಸ್ನು ಏನಂತಾರೆ ಕ್ಯೂರಿಂಗ್ ಮಾಡ್ತಾರೆ, ಗೊತ್ತಾಯ್ತಾ ಪ್ರೀಕಾಸ್ಟ್ ಮೆಂಬರ್। ಇವಾಗ ನೋಡಿ, ಸೊ ಮೆಥಡ್ಸ್ ಆಫ್ ಕ್ಯೂರಿಂಗ್ ಏನೇನಿದೆ, ಸೊ ಈ ಸ್ಕೆಚಲ್ಲಿ ನಿಮಗೆ ಅರ್ಥ ಆಗೋ ಥರ ನಾನು ಸ್ಕೆಚಸ್ ಹಾಕಿದ್ದೀನಿ, ನಿಮಗೆ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ। ಫಸ್ಟ್ ನೋಡಿ ಇಲ್ಲಿ ಫಸ್ಟ್ ನಾನು ಇಲ್ಲಿ ಹೇಳ್ತಾ ಇರೋದು ಫಸ್ಟ್ ಇದು ಇದು ಫಸ್ಟು ಬೈ ಸ್ಪ್ರೇಯಿಂಗ್ ವಾಟರ್ ಜಸ್ಟ್ ಈಗ ನೀವು ವಾಡ್ ಏನಂತಾರೆ ಕಾಂಕ್ರೀಟಿಂಗ್ ಪ್ಲೇಸ್ ಮಾಡಿದ್ದೀರಾ, ಪ್ಲೇಸ್ ಮಾಡಿದ ತಕ್ಷಣ ಸ್ಪ್ರೇ ಮಾಡ್ತೀರಾ ವಾಟರು, ಅದು ಒಂದು ಮೆಥಡ್ ಇದೆ, ಮೆಥಡ್ ಆಫ್ ಕ್ಯೂರಿಂಗ್। ಸೆಕೆಂಡ್ ಮೆಥಡ್ ಬೈ ಪೌಂಡಿಂಗ್ ಮೆಥಡ್,
ಪೌಂಡಿಂಗ್ ಮೆಥಡ್ ಅಂದರೆ ಈ ಥರ ಬಾಕ್ಸ್ ಮಾಡ್ತಾರೆ, ಇಲ್ಲಿ ನೋಡಿ ಸ್ಕ್ರೀನ್ ಅಲ್ಲಿ ಕಾಣಿಸ್ತದೆ. ಸೊ ಇದು ಟಾಪ್ ಇದೆ, ಈ ಥರ ಬಾಕ್ಸಸ್ ಮಾಡಿ ಸೊ ಇಲ್ಲೆಲ್ಲ ವಾಟರ್ ಫಿಲ್ ಮಾಡ್ತಾರೆ, ಪೌಂಡ್ ಥರ ಆರ್ಟಿಫಿಷಿಯಲ್ ಪೌಂಡ್ ಮಾಡ್ತಾರೆ ಈ ಥರ ವಾಟರ್ನ. ಏನೋ ಇಲ್ಲಿ ಏನಂದರೆ ಸ್ಟ್ಯಾಗ್ ಆಗಿ ನಿಂತ್ಬಿಡುತ್ತೆ, ಸ್ಟ್ಯಾಟಿಕ್ ಆಗಿ ನಿಂತ್ಬಿಡುತ್ತೆ. ಈ ಸ್ಕೆಚಲ್ಲಿ ನಿಮಗೆ ಕಾಣಿಸ್ತಾ ಇದೆ ಸೆಕೆಂಡ್ ಒನ್. ಸೊ ಫಸ್ಟ್ ಒನ್ ಇದಾಯಿತು, ಸೆಕೆಂಡ್ ಒನ್ ಇದು, ಥರ್ಡ್ ಒನ್ ನೋಡಿ, ಯೂಸಿಂಗ್ ಗನ್ನಿ ಬ್ಯಾಗ್ಸ್ ಅಂತ ಇದೆ. ಗನ್ನಿ ಬ್ಯಾಗ್ಸ್ ಅಂದರೆ ಈಗ ಒಂದು ಕಾಲಮ್ ಮೆಂಬರ್ ಇದೆ, ವರ್ಟಿಕಲ್ ಕಾಲಮ್ ಮೆಂಬರ್ ಇದೆ ಅಥವಾ ಹೊರಿಜೆಂಟಲ್ ಬೀಮ್ ಇದೆ, ಅದ್ರ ಮೇಲೆ ಏನು ಮಾಡ್ತಾರೆ ಗನ್ನಿ ಬ್ಯಾಗ್ಸ್ ಇರುತ್ತೆ ನೋಡಿ ಬ್ಯಾಗ್ಸು, ಆಯಿತಾ, ಅದನ್ನು ಹಾಕ್ಬಿಟ್ಟು ಅದನ್ನು ವಾಟರ್ ಸ್ಪ್ರೇ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಫುಲ್ಲು ಏನು ಸರ್ಫೇಸ್ ಇರುತ್ತಲ್ಲ ಕಾಂಕ್ರೀಟ್ದು, ಅದು ನೆಕ್ಸ್ಟ್ 24 hours ಅಥವಾ 10 hours ಎಷ್ಟು ಅವರ್ಸ್ ಅದನ್ನು ವಿತೌಟ್ ಮಾಯಿಶ್ಚರ್ ಹೀರಿಕೊಳ್ಳದೆ ಅದು ಕೋಲ್ಡ್ ಪೊಸಿಷನಲ್ಲಿ ಇರುತ್ತೆ, ಯಾವುದು ಸ್ಟ್ರಕ್ಚರ್ ನಮ್ಮ ಕಾಂಕ್ರೀಟ್ ಸ್ಟ್ರಕ್ಚರ್, ಅದಕ್ಕೆ ನಾವು ಯೂಸಿಂಗ್ ಗನ್ನಿ ಬ್ಯಾಗ್ಸ್ ಅಂತ ಅಂತೀವಿ. ನೆಕ್ಸ್ಟ್ ಬಂದುಬಿಟ್ಟು ಸ್ಟೀಮ್ ಕ್ಯೂರಿಂಗ್ ಅಂತಾರೆ. ಸ್ಟೀಮ್ ಕ್ಯೂರಿಂಗ್ ಯಾವುದಕ್ಕೆ ಮಾಡ್ತಾರೆ, ಸ್ಟೀಮ್ ಕ್ಯೂರಿಂಗ್ ಆ್ಯಕ್ಚುಲಿ ಏನಂತಂದರೆ PSC ಗರ್ಡರ್ಸ್ಗೆ ಮಾಡ್ತಾರೆ, ಆಯಿತಾ, ಅಥವಾ ಏನಂತಾರೆ ಫಾಸ್ಟ್ ಕ್ಯೂರಿಂಗ್ ಯಾವುದಕ್ಕೆ ಬೇಕಾಗುತ್ತೆ ಅದಕ್ಕೆ ಮಾಡ್ತಾರೆ. ಒಂದು ನಿಮಿಷ, ನೆಕ್ಸ್ಟ್ ಕ್ಯೂರಿಂಗ್ ಕೆಮಿಕಲ್ಸ್ ಆರ್ ಮೆಂಬ್ರೇನ್ ಕ್ಯೂರಿಂಗ್ ಅಂತ ಅನ್ಬೋದು. ಇಲ್ಲಿ ಲಾಸ್ಟಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು, ಸೊ ಇದನ್ನು ನಾವು ಮೆಂಬ್ರೇನ್ ಕ್ಯೂರಿಂಗ್ ಅಂತೂ ಅನ್ಬೋದು, ಗೊತ್ತಾಯ್ತಾ. ಸೊ ದೀಸ್ ಆರ್ ದ ಮೆಥಡ್ಸ್ ಆಫ್ ಕ್ಯೂರಿಂಗ್, ಸಿಂಪಲ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ, ಇದು ಇಮರ್ಷನ್ ಮೆಥಡ್. ಸೊ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಈಸ್ ವಾಟ್, ದಿಸ್ ಈಸ್ ಆನ್ಸರ್ ಈಸ್ ದ ಸಾರಿ ಒಂದು ನಿಮಿಷ ಸೊ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಈಸ್ ಇಮರ್ಷನ್. ಓಕೆ, ನೆಕ್ಸ್ಟ್ ಕ್ವೆಶನ್, ಕ್ವೆಶನ್ ನಂಬರ್ 3. ಇಫ್ ದ ಪ್ರಪೋರ್ಷನ್ ಆಫ್ ದಿ ಕಾಂಕ್ರೀಟ್ ಆರ್ ಇನ್ ದ ರೇಷಿಯೋ ಆಫ್ 1:2:4, ದೆನ್ ದ ಗ್ರೇಡ್ಸ್ ಆಫ್ ದಿ ಕಾಂಕ್ರೀಟ್ ಈಸ್. ಗ್ರೇಡ್ಸ್ ಆಫ್ ದಿ ಕಾಂಕ್ರೀಟ್ ಏನಿದೆ 1:2:4 ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ನಿಮಿಷ, ಓಕೆ, ಸೊ ದಿ ಗ್ರೇಡ್ಸ್ ಆಫ್ ದಿ ವಾಟ್, ಗ್ರೇಡ್ಸ್ ಆಫ್ ಕಾಂಕ್ರೀಟ್ 1:2:4 ಯಾವುದಿದೆ ಅಂತ ಕೇಳ್ತಾ ಇದ್ದಾರೆ. ಐ ಥಿಂಕ್ ಇದು ನಿಮ್ಗೆ ವಿಸಿಬಲ್ ಇದೆ, ಇಲ್ಲಿ ನಾನು ಝೂಮ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಆಲ್ರೆಡಿ, M5 ಯಾವ್ದು ಬರುತ್ತೆ, M5:1:5:10, ಕಂಪ್ರೆಸಿವ್ ಸ್ಟ್ರೆಂತ್ 5 ಅಂತ ಹೇಳ್ತೀವಿ. ಸೊ M5 ಅಂತ ನಾವು ಏನು ಬರಿತೀವಿ ತಾನೆ, M is nothing but 5 is nothing but compressive strength, that is a characteristic compressive strength after 28 days strength of the cube size 115 to 150 mm. So this is the standard format you have to remember, ಗೊತ್ತಾಯ್ತಾ. ಸೊ M5 ಅಂದರೆ 1:5:10 ಪ್ರಪೋರ್ಷನ್ MPD, M7.5 1:4:8, M10 ಏನಾಗುತ್ತೆ 1:3:6, M15 1:2:4, M20 1:1.5:5, ಗೊತ್ತಾಯ್ತಾ. ಸೊ ಈ ಟೇಬಲ್ನ ನೀವು ಬೇಕಾದರೆ ಶಾರ್ಟ್ ನೋಟ್ಸಲ್ಲಿ ತೊಗೊಂಡ್ಬಿಡಿ, ನಿಮಗೆ ಈಸಿ ಆಗುತ್ತೆ, ಗೊತ್ತಾಯ್ತಾ. ಸೊ ದ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್, ದಟ್ ಈಸ್ ದ M15 ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್, ರೈಟ್. ನೆಕ್ಸ್ಟ್ ಕ್ವೆಶನ್, ಕ್ವೆಶನ್ ನಂಬರ್ 4. ಫಾರ್ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ಸ್ ಟು ಪ್ರೊವೈಡ್ ಶೀಲ್ಡ್ ಅಗೇನೆಸ್ಟ್ ರೇಡಿಯೇಷನ್ಸ್, ಡ್ಯಾಶ್ ಕ್ಯಾನ್ ಬಿ ಯೂಸ್ ಇನ್ಸ್ಟೆಡ್ ಆಫ್ ಹೆವಿ ವೇಟ್ ಕಾಂಕ್ರೀಟ್, ಯಾವುದು ಯೂಸ್ ಮಾಡ್ತಾರೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ ನೋಡಿ. ಸೊ ಈ ಥರ ಕ್ವೆಶನ್ಸ್ ಕೇಳಿದಾಗ ನೀವು ಏನು ಮಾಡಬೇಕು ಗೊತ್ತಾ, ಫಸ್ಟ್ ಆಫ್ ಆಲ್ ನಿಮಗೆ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ ಅದು ನೋಡಿ. ಫೈಬರ್ ರಿಯನ್ಫೋರ್ಸ್ ಕಾಂಕ್ರೀಟ್ ಕೊಟ್ಟಿದ್ದಾರೆ, ಆಯಿತಾ, ಸೆಕೆಂಡ್ ಆಪ್ಷನ್ ಬಿಡಿ, ಲೋ ವೇಟ್ ಕಾಂಕ್ರೀಟ್ ಕೊಟ್ಟಿದ್ದಾರೆ, ಫ್ಲೈ ಆಶ್ ಕಾಂಕ್ರೀಟ್ ಕೊಟ್ಟಿದ್ದಾರೆ. ಸೊ ಫೈಬರ್ ರಿಯನ್ಫೋರ್ಸ್ ಕಾಂಕ್ರೀಟ್ ನಿಮಗೆ ಗೊತ್ತಿದೆ ಯಾಕೆ ಪ್ರೊವೈಡ್ ಮಾಡ್ತಾರೆ, ಫೈಬರ್ ರಿಯನ್ಫೋರ್ಸ್ ಈಸ್ ಟು ಎನ್ಹಾನ್ಸ್ ದ ಟೆನ್ಸೈಲ್ ಸ್ಟ್ರೆಂತ್ ಆಫ್ ದಿ ಕಾಂಕ್ರೀಟ್, ರೈಟ್. ಸೊ ಇಟ್ ವಿಲ್ ಬಿಹೇವ್ ಲೈಕ್ ಎನ್ ಸೆಕೆಂಡ್ರಿ ರಿಯನ್ಫೋರ್ಸ್ಮೆಂಟ್, ಫೈಬರ್ ರಿಯನ್ಫೋರ್ಸ್. ಸೊ ಈ ಆಪ್ಷನ್ ಅಂತ ಆಗೋದಿಲ್ಲ, ಫಸ್ಟ್ ಆಪ್ಷನ್ ಅಂತ ಆಗೋದಿಲ್ಲ. ಲೋ ವೇಟ್ ಕಾಂಕ್ರೀಟ್ಗೂ ಕ್ವಶನ್ಗೂ ಯಾವುದೇ ಥರದ್ದು ಏನಂತಂದರೆ ರಿಲೇಷನ್ ಇಲ್ಲ, ಇದೂ ಆಗೋದಿಲ್ಲ. ಫ್ಲೈ ಆ್ಯಶ್ ಕಾಂಕ್ರೀಟ್ ನಿಮ್ಗೆ ಗೊತ್ತಿದೆ, ಇದನ್ನು ಪೊಝೋಲನಿಕ್ ಮೆಟೀರಿಯಲ್ನ ಯೂಸ್ ಮಾಡಿಬಿಟ್ಟು ಯೂಸ್ ಮಾಡ್ತಾರೆ ಸಿಮೆಂಟ್ನ. ಸೊ ಅದೂ ಆಗೋದಿಲ್ಲ. ಸೊ ಉಳಿದಿರೋ ಒಂದೇ ಆಪ್ಷನ್ನು, ರೈಟಾ. ಸೊ ಪಾಲಿಮರ್ ಇನ್ ಪ್ರೆಗ್ನೆಂಟೆಡ್ ಕಾಂಕ್ರೀಟ್ ಅಂತ ಅಂತಾರೆ. ಸೊ ಅದಂದರೆ ಏನು ಇಲ್ಲಿ ಗೊತ್ತಾಗುತ್ತೆ ನೋಡಿ. ಸೊ ಪಾಲಿಮರ್ ಇಂಪ್ರೆಗ್ನೆಟೆಡ್ ಕಾಂಕ್ರೀಟ್ ಅಂದರೆ, ಸೊ ಯಾವುದಕ್ಕೆ ಯೂಸ್ ಮಾಡ್ತಿರೋದು, ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ ಏನಿರುತ್ತೆ ನೋಡಿ, ಸೊ ಅಂಥದಕ್ಕೆ ಇದನ್ನು ಯೂಸ್ ಮಾಡ್ತಾರೆ, ಆಯಿತಾ. ಸೊ ಇಂಪಾರ್ಟೆಂಟ್ ಕ್ವೆಶನ್ ಇದೆ ಅದು, ಒಳ್ಳೆ ಕ್ವೆಶನ್, ಗುಡ್ ಕ್ವೆಶನ್, ರೈಟ್. ಸೊ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಈಸ್ ಬಿ. ನೆಕ್ಸ್ಟ್ ಕ್ವೆಶನ್, ಈ ಕ್ವೆಶನ್ ಅಂತೂ ಎಲ್ಲರಿಗೂ ಬಂದೇ ಬರುತ್ತೆ. ನೆಕ್ಸ್ಟ್ ಕ್ವೆಶನ್, ಲೋ ಹೀಟ್ ಸಿಮೆಂಟ್ ಈಸ್ ಆಲ್ವೇಸ್ ಯೂಸ್ ಫಾರ್ ಕನ್ಸ್ಟ್ರಕ್ಷನ್ ಆಫ್ ಡ್ಯಾಮ್ಸ್ ಯಾಕೆ ಡ್ಯಾಮ್ಸ್ಗೆ ಯೂಸ್ ಮಾಡ್ತಾರೆ ಅಂದರೆ, ಸೊ ಹ್ಯೂಜ್ ಕನ್ಸ್ಟ್ರಕ್ಷನ್ ಯಾವಾಗಿರುತ್ತೆ, ಸೊ ಲಾರ್ಜ್ ವಾಲ್ಯೂಮ್ ಆಫ್ ಕಾಂಕ್ರೀಟಿಂಗ್ ಪವರ್ ಮಾಡ್ತಾರೆ. ಸೊ ಅದರಲ್ಲಿ ಏನಾಗುತ್ತೆ ಹೇಳಿ, ನಾರ್ಮಲ್ ನೀವು ಸಿಮೆಂಟ್ ತೊಗೊಂಡ್ಬಿಟ್ರೆ, ಇಲ್ಲಿ ಸೆಕೆಂಡ್ ಪಾಯಿಂಟ್ ಅದೇ ಹೇಳ್ತಾ ಇರೋದು,
ನಾರ್ಮಲ್ ನೀವು ಸಿಮೆಂಟ್ ತೊಗೊಂಡ್ಬಿಟ್ರೆ ಅಲ್ಲಿ ಹೀಟ್ ಆಫ್ ಹೈಡ್ರೇಷನ್ ಜಾಸ್ತಿ ಆಗಿಬಿಡುತ್ತೆ. ವೆನ್ ದ ಹೀಟ್ ಆಫ್ ಹೈಡ್ರೇಷನ್ ಇನ್ಕ್ರೀಸಸ್ ವಾಟ್ ವಿಲ್ ಹ್ಯಾಪನ್? ಆ ಹೀಟ್ ಆಫ್ ಹೈಡ್ರೇಷನ್ ಜಾಸ್ತಿ ಆಗೋದ್ರಿಂದ ಬಾಂಡಿಂಗ್ಗೆ ಎಫೆಕ್ಟ್ ಆಗುತ್ತೆ. ಬಾಂಡಿಂಗ್ ಎಫೆಕ್ಟ್ ಆಗಿದಾಗ ಏನಾಗುತ್ತೆ? ಸೊ ಅದರಲ್ಲಿ ಕ್ರ್ಯಾಕ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಲೋ ಹೀಟ್ ಸಿಮೆಂಟ್ನ ಪ್ರಿಫರ್ ಮಾಡ್ತಾರೆ ಯಾವತ್ತಲೂ ಡ್ಯಾಮ್ಸ್ಗಳಿಗೆ. ಓಕೆ, ಗೊತ್ತಾಯ್ತಾ? ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ದ ಡ್ಯಾಮ್ಸ್. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 6. ರ್ಯಾಪಿಡ್ ರೇಟ್ ಆಫ್ ಹೈಡ್ರೇಷನ್ ಆಫ್ ಸಿಮೆಂಟ್, ಕ್ವಿಕ್ ಸೆಟ್ಟಿಂಗ್ ಆ್ಯಂಡ್ ಅರ್ಲಿ ಸ್ಟಿಫ್ನಿಂಗ್ ಸ್ಟಿಫ್ನಿಂಗ್ ಆರ್ ದ ಎಫೆಕ್ಟ್ಸ್ ಆಫ್ ರ್ಯಾಪಿಡ್ ರೇಟ್ ಆಫ್ ಹೈಡ್ರೇಷನ್ ಆಫ್ ಸಿಮೆಂಟ್. ಆಯ್ತಾ, ರ್ಯಾಪಿಡ್ ಹೈಡ್ರೇಷನ್ ಆಫ್ ಸಿಮೆಂಟ್ ಒನ್ ಪಾಯಿಂಟ್ ಇದೆ. ಸೆಕೆಂಡ್, ಕ್ವಿಕ್ ಸೆಟ್ಟಿಂಗ್ ಆಗುತ್ತೆ. ಥರ್ಡ್, ಅರ್ಲಿ ಸ್ಟಿಫ್ನಿಂಗ್. ಇದು ಯಾವುದರಿಂದ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಅಂಡರ್ ವಾಟರ್ ಆಗುತ್ತಾ, ಅಥವಾ ನಾರ್ಮಲ್ ವೆದರಿಂಗ್ ಕಾಂಕ್ರೀಟ್ ಆಗುತ್ತಾ, ಕೋಲ್ಡ್ ವೆದರಿಂಗ್ ಆಗುತ್ತಾ, ಅಲ್ಲ ಹಾಟ್ ವೆದರಿಂಗ್ ಆಗುತ್ತಾ, ಯಾವುದಾಗುತ್ತೆ? ಕ್ವಶನ್ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ, ಹಾಟ್ ವೆದರ್ ಕಾಂಕ್ರೀಟಿಂಗ್ ಅಂತ ಇವ್ರು ಹೇಳ್ತಾ ಇದ್ದಾರೆ. ಯಾಕೆ? ಇಲ್ಲಿ ನೋಡಿ, ಹಾಟ್ ವೆದರ್ ಕಾಂಕ್ರೀಟಿಂಗಲ್ಲಿ ಏನಾಗುತ್ತಂದರೆ ರೇಟ್ ಆಫ್ ಇವಾಪರೇಷನ್, ರೇಟ್ ಆಫ್ ಇವಾಪರೇಷನ್. ಸೊ ಹಾಟ್ ವೆದರಿಂಗ್ ಕಾಂಕ್ರೀಟಲ್ಲಿ ಏನಾಗುತ್ತಂದರೆ ರೇಟ್ ಆಫ್ ಇವಾಪರೇಷನ್, ವೆನ್ ದ ರೇಟ್ ಆಫ್ ಇವಾಪರೇಷನ್ ಇನ್ಕ್ರೀಸಸ್, ರೇಟ್ ಆಫ್ ಹೈಡ್ರೇಷನ್ ಆಲ್ಸೋ ಇನ್ಕ್ರೀಸಸ್. ಸೊ ದ್ಯಾಟ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಯು ಹ್ಯಾವ್ ಟು ರಿಮೆಂಬರ್. ಗೊತ್ತಾಯ್ತಾ? ಸೊ ಕ್ವಿಕ್ ಹೈಡ್ರೇಷನ್ ಆಫ್ ದಿ ಸಿಮೆಂಟ್ ಆಗುತ್ತೆ, ರ್ಯಾಪಿಡ್ ರೇಟ್ ಆಫ್ ಹೈಡ್ರೇಷನ್ ಆಗುತ್ತೆ, ಕ್ವಿಕ್ ಸೆಟ್ಟಿಂಗ್ ಆಗುತ್ತೆ, ಅರ್ಲಿ ಸ್ಟಿಫ್ ಆಗುತ್ತೆ. ಸೊ ಇದೆಲ್ಲ ಯಾವುದಕ್ಕೋಸ್ಕರ ಆಗುತ್ತೆ? ಹಾಟ್ ವೆದರ್ ಕಾಂಕ್ರೀಟಿಂಗ್ಗೋಸ್ಕರ ಆಗುತ್ತೆ. ಗೊತ್ತಾಯ್ತಾ? ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 7. ಟ್ರಿಮ್ಮಿ ಮೆಥಡ್ ಆಫ್ ಕಾಂಕ್ರೀಟಿಂಗ್ ಈಸ್ ಯೂಸ್ ಫಾರ್ ದ ಕಾಂಕ್ರೀಟಿಂಗ್ ಇನ್. ಸೊ ಟ್ರಿಮ್ಮಿ ಮೆಥಡ್ ಆಫ್ ಕಾಂಕ್ರೀಟಿಂಗ್ ಈಸ್ ಆಲ್ವೇಸ್ ಯೂಸ್ ಫಾರ್ ವಾಟ್? ಅಂಡರ್ ವಾಟರ್ ಕಂಡೀಷನ್. ಆಯಿತಾ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಅಂಡರ್ ವಾಟರ್ ಕಂಡೀಷನ್ಗೆ ಯೂಸ್ ಮಾಡ್ತಾರೆ. ಲೆಟ್ ಮೀ ಡ್ರಾ ದ, ಲೆಟ್ ಮೀ ಅಂಡರ್ಸ್ಟ್ಯಾಂಡ್ ಟ್ರಿಮ್ಮಿ ಅಂದರೆ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್, ಇವಾಗ ಇಲ್ಲಿ ನಾನು ಡ್ರಾ ಮಾಡ್ತೀನಿ, ಇದು ಈಗ ಸರ್ಫೇಸ್ ಇದೆ ಅಂತ ತಿಳ್ಕೊಳ್ಳಿ. ಆಯಿತಾ, ಇದು ವಾಟರ್ ಸರ್ಫೇಸು, ಇಲ್ಲೆಲ್ಲ ವಾಟರ್ ಇದೆ ಈ ಥರ. ಸೊ ಏನು ಮಾಡ್ತಾರೆ ಅಂದರೆ, ಒನ್ ಟೈಪ್ ಈ ಟೈಪ್ ಪೈಪ್ ಇರುತ್ತೆ. ಆಯಿತಾ, ಇಲ್ಲಿ ನೀವು ಡಂಪ್ ಮಾಡೋದು ಪ್ಲೇಸ್ ಇದೆ ಅಂತ ತಿಳ್ಕೊಳ್ಳಿ. ಸೊ ವಾಟರ್ ಈ ಪೈಪಿಂದ ಫಸ್ಟ್ ಇಲ್ಲಿ ಕೆಳಗಡೆ ಕಾಂಕ್ರೀಟ್ ಇರುತ್ತೆ. ಸೊ ಕಾಂಕ್ರೀಟ್ನ ಡೈರೆಕ್ಟ್ ಈ ಪೈಪ್ ಒಳಗೆ ಇನ್ಸರ್ಟ್ ಮಾಡ್ತಾರೆ ಈ ಥರ. ಗೊತ್ತಾಯ್ತಾ? ಸೊ ಇಲ್ಲಿಂದ ಏನು ಕಾಂಕ್ರೀಟ್ ಪ್ಲೇಸ್ ಮಾಡ್ತಾರಲ್ಲ, ಡೈರೆಕ್ಟ್ ಏನಂತಂದರೆ ಪಂಪ್ ಕಾಂಕ್ರೀಟ್ ಒಳಗಡೆ ಮತ್ತೆ ಪ್ರೆಷರ್ ಬೈ ಪ್ರೆಷರ್ ಹಾಕೊಂಡು ಈ ಥರ ಏರಿಯಾ ಈ ಥರ ಪೈಪ್ ಮೇಲೆ ಎತ್ಕೊಂಡು ಹೋಗ್ತಾರೆ. ಗೊತ್ತಾಯ್ತಾ? ಸೊ ಇದನ್ನು ನಾವು ಟ್ರಿಮ್ಮಿ ಮೆಥಡ್ ಅಂತ ಅಂತೀವಿ. ಅಂಡರ್ ವಾಟರ್ ಕಾಂಕ್ರೀಟಿಂಗ್ಗೋಸ್ಕರ ಇದು ಮಾಡ್ತಾರೆ. ಓಕೆ, ಗೊತ್ತಾಯ್ತಾ? ಸೊ ದ ಟ್ರಿಮ್ಮಿ ಮೆಥಡ್ ಈಸ್ ವೆರಿ ಕನ್ವೀನಿಯಂಟ್ ಫಾರ್ ದ ಅಂಡರ್ ವಾಟರ್ ಕನ್ಸ್ಟ್ರಕ್ಷನ್. ಒಂದು ನಿಮಿಷ, ಸಾರಿ. ನೆಕ್ಸ್ಟ್, ಫಾರ್ ಪೌರಿಂಗ್ ಲಾರ್ಜ್ ಅಮೌಂಟ್ ಆಫ್ ಹೈ ಫ್ಲೋಯಬಲ್ ಕಾಂಕ್ರೀಟ್, ಅದಕ್ಕೂ ಯೂಸ್ ಆಗುತ್ತೆ. ಕಾಂಕ್ರೀಟ್ ಈಸ್ ಮೂವ್ ಟು ದ ಹಾಪರ್ ಬೈ ಐದರ್ ಪಂಪಿಂಗ್ ಆರ್ ಬೆಲ್ಟ್ ಕನ್ವೇಯರ್. ಆಯಿತಾ? ಸೊ ಇದು ಸಿಂಪಲ್ ಆಗಿದೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಅಂಡರ್ ವಾಟರ್ ಕಂಡೀಷನ್ ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವಶನ್. ನೆಕ್ಸ್ಟ್ ಕ್ವಶನ್ ನಂಬರ್ 8. ಇನ್ ಎಕ್ಸ್ಟ್ರೀಮ್ ಕೋಲ್ಡ್ ವೆದರ್ ಕಾಂಕ್ರೀಟಿಂಗ್ ಡ್ಯಾಶ್ ಶುಡ್ ಬಿ ಇನ್ಸರ್ಟೆಡ್ ಇನ್ ದೋಸ್ ಪಾರ್ಟ್ಸ್ ಆಫ್ ಕಾಂಕ್ರೀಟ್ ವೇರ್ ಮ್ಯಾಕ್ಸಿಮಮ್ ಸ್ಟ್ರೆಸ್ ವಿಲ್ ಅಪಿಯರ್ ಎಟ್ ಅ ರಿಮೂವಲ್ ಆಫ್ ಫಾರ್ಮ್ಸ್. ಎಕ್ಸ್ಟ್ರೀಮ್ ಕೋಲ್ಡ್ ವೆದರ್ ಕಾಂಕ್ರೀಟಿಂಗಲ್ಲಿ ಯಾವುದನ್ನ ಯೂಸ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಮ್ಯಾನೋಮೀಟರು, ಸ್ಟ್ರೇನ್ ಗೇಜಸ್ಸು, ರೇನ್ ಗೇಜಸ್ಸು ಇದಕ್ಕೆ ರಿಲೇಟೆಡ್ ಇಲ್ಲ. ಮ್ಯಾನೋಮೀಟರೇ ಬೇರೆ, ಸ್ಟ್ರೇನ್ ಗೇಜಸ್ಸೇ ಬೇರೆ, ರೇನ್ ಗೇಜಸ್ಸೇ ಬೇರೆ. ಸೊ ಥರ್ಮೋಮೀಟರ್ ಈಸ್ ದ ಆನ್ಸರ್ ಫಾರ್ ದ ದಿಸ್ ಕ್ವಶನ್. ಆಯಿತಾ? ಥರ್ಮೋಮೀಟರ್ ಆಗುತ್ತೆ. ಥರ್ಮೋಮೀಟರ್ ಯಾಕಾಗುತ್ತೆ? ಸೊ ಥರ್ಮೋಮೀಟರ್ ಶುಡ್ ಬಿ ಇಮರ್ಸ್ ಇನ್ ಎಕ್ಸ್ಟ್ರೀಮ್ ಕೋಲ್ಡ್ ವೆದರ್ ಕಾಂಕ್ರೀಟಿಂಗ್ ದೋಸ್ ಪಾರ್ಟ್ಸ್ ವೇರ್ ಸ್ಟ್ರೆಸ್ಸಸ್ ಆರ್ ಮ್ಯಾಕ್ಸಿಮಮ್ ಎಟ್ ರಿಮೂವಲ್ ಆಫ್ ಫಾರ್ಮ್ ವರ್ಕ್ಸ್. ಅದ್ರ ಸ್ಟ್ರೆಸ್ಸಸ್ ಎಷ್ಟಾಗುತ್ತೆ, ಅದು ಟೆಂಪ್ರೇಚರ್ ಎಷ್ಟಾಗುತ್ತೆ, ಅದನ್ನು ನೋಡೋಕ್ಕೆ ಥರ್ಮೋಮೀಟರ್ನ ಯೂಸ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 9. ದ ರಿಲೇಷನ್ ಬಿಟ್ವೀನ್ ಮಾಡ್ಯುಲಸ್ ಆಫ್ ಇಲಾಸ್ಟಿಸಿಟಿ ಇ ಆ್ಯಂಡ್ ಮಾಡ್ಯುಲಸ್ ಆಫ್ ರಿಜಿಡಿಟಿ ಸಿ ಆ್ಯಂಡ್ ದ ಪಾಯ್ಸನ್ಸ್ ರೇಷಿಯೋ 1/m ಈಸ್. ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್? ಸೊ ಫಸ್ಟ್ ಆಫ್ ಆಲ್ ಅಂಡರ್ಸ್ಟ್ಯಾಂಡ್ ದಿಸ್ ಈಸ್ ಸ್ಟ್ರೆಂತ್ ಆಫ್ ಮಟೀರಿಯಲ್ ಕ್ವಶನ್, ಸಾಮ್ ಕ್ವಶನ್ ಇದೆ ಇದು. ಏನಾಗುತ್ತೆ ಇದರ ಆನ್ಸರು? ಇದು ಆನ್ಸರ್ ನೋಡಿ, ಸಿ ಈಸ್ ಈಕ್ವಲ್ ಟು ಎಮ್ ಇಂಟು ಇ ಡಿವೈಡೆಡ್ ಬೈ 2 ಬ್ರ್ಯಾಕೆಟ್ ಆಫ್ ಎಮ್ ಪ್ಲಸ್ 1. ಸೊ ದಿಸ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್. ಸೊ ಈ ರಿಲೇಷನ್ಸ್ ಇದೆ, ಮೂರು ನಾಲ್ಕು ರಿಲೇಷನ್ಸ್ ಇದೆ ಸ್ಟ್ರೆಂತ್ ಆಫ್ ಮಟೀರಿಯಲಿಂದ, ಅದನ್ನು ನೀವು ಓದಬೇಕಾಗುತ್ತೆ. ಇದು ಸ್ಟ್ರೆಂತ್ ಆಫ್ ಮಟೀರಿಯಲಿಂದ. ಸೊ ಇದು ಕಾಂಕ್ರೀಟಿಂಗಿಂದ ಕ್ವಶನ್ ಇದೆ. ಓಕೆ, ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 10. ದ ಶೂಟೆಬಲ್ ಗ್ರೇಡಿಯಂಟ್ ವಿದಿನ್ ವಿಚ್ ದ ಇಂಜಿನಿಯರ್ ಡಿಸೈನ್ಸ್ ದ ರೋಡ್ ಈಸ್ ಕಾಲ್ಡ್. ಸೊ ಇದು ಯಾವ ಕ್ವಶನ್ ಇದೆ? ಇದು ಬಂದುಬಿಟ್ಟು ಹೈವೇ ಕ್ವಶನ್ ಇದೆ ಇದು. ಸೊ ದಿಸ್ ಈಸ್ ಅ ಹೈವೇ ಕ್ವಶನ್, ಹೈವೇ ಕ್ವಶನ್ ಇದೆ ಇದು. ಸೊ ಯಾವುದರಿಂದ ಡಿಸೈನ್ ಮಾಡ್ತಾರೆ?
right? Suitable gradient. Gradient andre eno? Rise or fall of a what? Alignment at the center of the road. Rise or fall of road along its length. Aita ee tara for example ivaga neevu on nimsha ಈ ಥರ ಈಗ ರೈಸ್ ಫಾಲ್ ಏನಾಗುತ್ತೆ ಅಲಾಂಗ್ ದ ಲೆಂತ್ ಏನಾಗುತ್ತೆ ನೋಡಿ. ಸೊ ಅದನ್ನು ನಾವು ಗ್ರೇಡಿಯಂಟ್ ಅಂತ ಅಂತೀವಿ. ಸೊ ಇಲ್ಲಿ ಅವ್ರ ಕ್ವಶನ್ ಏನು ಕೇಳ್ತಾರೆ, ಅದು ಸ್ಯೂಟಬಲ್ ಗ್ರೇಡಿಯಂಟ್ ವಿದಿನ್ ವಿಚ್ ದ ಇಂಜಿನಿಯರ್ ಡಿಸೈನ್ ದ ರೋಡ್ ಇಸ್ ಕಾಲ್ಡ್. ಆಲ್ವೇಸ್ ರಿಮೆಂಬರ್ ದ್ಯಾಟ್ ಈಸ್ ಅ ರೋಲಿಂಗ್ ಗ್ರೇಡಿಯಂಟ್. ಸೊ ರೋಲಿಂಗ್ ಗ್ರೇಡಿಯನ್ಸ್ ಈಸ್ ನಥಿಂಗ್ ಬಟ್ ಡಿಸೈನ್ ಗ್ರೇಡಿಯಂಟ್. ಸೊ ಮ್ಯಾಕ್ಸಿಮಮ್ ಗ್ರೇಡಿಯಂಟ್ ವಿತ್ ವಿಚ್ ದ ಡಿಸೈನರ್ ಅಟೆಂಪ್ಟ್ ಟು ಡಿಸೈನ್ ದ ವರ್ಟಿಕಲ್ ಪ್ರೊಫೈಲ್ ರೋಡ್. ವರ್ಟಿಕಲ್ ಹಾರಿಜೆಂಟಲ್ ಅಂತ ಎರಡು ಬರುತ್ತೆ. ವರ್ಟಿಕಲ್ ಅಂತ ಅಂದರೆ ಈಗ ನೀವು ಈಗ ಈ ಥರ ಇದೊಂದು ಗ್ರೌಂಡ್ ಇದೆ. ವರ್ಟಿಕಲ್ ಪ್ರೊಫೈಲ್ ಅಂದರೆ ಈ ಥರ ಏನು ಹೋಗುತ್ತೆ ನೋಡಿ ರೋಡು, ಈ ಥರ ಹೋಗಿ ಮತ್ತು ಡೌನ್ ಆಗಿ ಬರುತ್ತೆ, ಮತ್ತು ಈ ಥರ ಅಪ್ ಡೌನ್ ಅಪ್ ಡೌನ್ ಏನಿರುತ್ತೆ ನೋಡಿ ಒಂದು ನಿಮಿಷ. ಈಗ ನೋಡಿ ಈ ಥರ ಇದೆ ರೋಡು. ಸೊ ಈ ಥರ ಅಪ್ಪಾಗಿ ಈ ಥರ ಏನು ಹೋಗುತ್ತೆ ನೋಡಿ. ಸೊ ಇದನ್ನು ವರ್ಟಿಕಲ್ ಅಂತೀವಿ. ಮತ್ತು ಮುಂದೆ ಹೋಗಿ ಸ್ವಲ್ಪ ಡೌನ್ ಆಗುತ್ತೆ. ಸೊ ಇದು ವರ್ಟಿಕಲ್ ಪ್ರೊಫೈಲ್. ಸೊ ಇಂಥದಕ್ಕೆ ರೂಲಿಂಗ್ ಗ್ರೇಡಿಯಂಟ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು, ಸರಿನಾ? ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ರೂಲಿಂಗ್ ಗ್ರೇಡಿಯಂಟ್. ನೆಕ್ಸ್ಟ್, the value of ruling gradient in planes as recommended by the IRC, aitha recommended by IRC the Indian Road Congress inda ruling gradient planes ge yen avaru mention madidare adakke nodi illi ondu tabular column ide nimge gottagutte. So that is a 1:1 in 30 anta helta irodu. 1/30 nivu madadaga eshtu barutte 3.3 barutte. So illi nimge moore different terrain kottidare. What are those terrain? One is plain terrain, that is a rolling, right? Plain terrain, hilly terrain and steep. Aitha moor terrain ide, moor type of different enathara gradient ide, rolling ide, limiting ide, exceptional case ide. Aitha so different values bere ide adike 3.3 5 6.7 5 6 7 6 7 8 ee thara ide. Aitha so adanna nodidaga now decide madabodu value of rolling gradient estide anta. So the answer for this question is 1:30 is the answer for the given question. Artha aita? Next question, question number 16. Dash are primarily used for the handling loose materials and vertically lifting the materials from one location to another. Nodi idu construction material question ide. Construction ಮಷಿನರೀಸ್ ಮೇಲೆ ಒಂದು ಕ್ವಶನ್ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ಮಷಿನ್ಸು. ಈಗ ಬುಲ್ಡೋಸರ್ ಅಂದ್ರೇನು, ಕ್ಲ್ಯಾಂಪ್ ಶೆಲ್ ಅಂದ್ರೇನು, ಪವರ್ ಶೆಲ್ ಅಂದ್ರೇನು, ಗ್ರೇಡರ್ಸ್ ಅಂದ್ರೇನು, ಫಸ್ಟ್ ಅದು ಅರ್ಥ ಮಾಡ್ಕೋಬೇಕು. ಹಾಂ, ನಿಮಗೆ ಸ್ಕೆಚಲ್ಲಿ ಕಾಣಿಸ್ತಾ ಇದೆ, ಬುಲ್ಡೋಸರ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಆಲ್ರೆಡಿ. ಆಯಿತಾ, ಸೊ ಇಲ್ಲಿ ನೋಡಿ ಬುಲ್ಡೋಸರ್ ಬಗ್ಗೆ ಗೊತ್ತಿದೆ. ಸೊ ಫ್ರಂಟ್ ಒಂದು ಪ್ಯಾಂಥರ್ ಇರುತ್ತೆ, ಅದು ವರ್ಕ್ ಮಾಡುತ್ತೆ, ಹಿಂದೊಂದಿರುತ್ತೆ. ಜೆ ಸಿ ಬಿ ಎಷ್ಟೊಂದು ಜನ ನೋಡಿರ್ತೀರ, ನಿಮಗೆ ಗೊತ್ತೇ ಇರುತ್ತೆ, ಅದನ್ನು ಒಂದು ಡೋಸರ್ ಅಂತಾರೆ ಅದಕ್ಕೆ. ಸೊ ಜೆ ಸಿ ಬಿ ಈಸ್ ಅ ಕಂಪ್ನಿ ನೇಮ್, ರೈಟ್? ಜೆ ಸಿ ಬಿ ಈಸ್ ಅ ಕಂಪ್ನಿ ನೇಮ್, ಬಟ್ ಇನ್ ಅವರ್ ಸಿವಿಲ್ ವರ್ಡ್ ವಿ ಕಾಲ್ ಇಟ್ ಆಸ್ ದಟ್ ಈಸ್ ಎನ್ ಬುಲ್ಡೋಸರ್, ರೈಟ್? ಆರ್ ವಿ ಕ್ಯಾನ್ ಸೇ ದಟ್ ಈಸ್ ಎನ್ ಡೋಸರ್. ಸೊ ಅದು ಹಾರಿಜೆಂಟಲ್ ಮಟೀರಿಯಲ್ ಅಷ್ಟೇ ಪ್ಲೇಸ್ ಮಾಡುತ್ತೆ, ಇಲ್ಲಿಂದ ಅಲ್ಲಿ ತೊಗೊಂಡೋಗುತ್ತೆ, ಅಲ್ಲಿಂದ ಇಲ್ಲಿ ತೊಗೊಂಡು ಬರುತ್ತೆ. ಆಯಿತಾ, ವರ್ಟಿಕಲಿ ಯಾವುದೇ ಥರದ ಲಿಫ್ಟ್ ಮಾಡೋದಿಲ್ಲ ಮಟೀರಿಯಲ್ನ. ಹಾಂ, ಇಲ್ಲಿಂದ ಇಲ್ಲಿ ಪ್ಲೇಸ್ ಈ ಥರ ಮಾಡುತ್ತೆ ಅಷ್ಟೇ, ಬಟ್ ವರ್ಟಿಕಲಿ ಯಾವುದು ಒಯ್ಯೋದಿಲ್ಲ ಅದು. ಇದು ಒಂದು ಪಾಯಿಂಟ್ ನೆನಪಿಟ್ಕೊಳ್ಳಿ. ಸೊ ಇದನ್ನು ನಾವು ಏನಂತೀವಿ, ಬುಲ್ಡೋಸರ್. ಕ್ಲ್ಯಾಂಪ್ ಶೆಲ್ ಅಂದರೆ ಏನು ಗೊತ್ತಾ? ಸೊ ಕ್ಲ್ಯಾಂಪ್ ಶೆಲ್ಲು ನಿಮಗೆ ಇಲ್ಲಿ ಗೊತ್ತಾಗ್ತಾ ಇದೆ, ಕಾಣಿಸ್ತಾ ಇದೆ, ಇಲ್ಲಿ ನೋಡ್ಬೋದು ನೀವು. ಸೊ ಇದು ಒಂದು ಚೈನ್ ಥರ, ಇಲ್ಲಿ ಕೆಳಗಡೆ ವೀಲ್ಸ್ ಇದೆ, ಇಲ್ಲಿ ಆಪ್ರೇಟಿಂಗ್ ರೂಮ್ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು ಈ ಥರ ಏನಂತಾರ ಓಪನ್ ಕೇಸ್ ಇದೆ, ಇಲ್ಲೊಂದು ಇದೆ. ಸೊ ಇದು ಈ ಥರ ವರ್ಕ್ ಆಗುತ್ತೆ. ಯಾವ ಥರ ಅಂದರೆ ಈ ಥರ ಇರುತ್ತೆ, ಈ ಥರ, ಈ ಥರ ನೋಡಿ, ಈ ಥರ ಬಕೆಟ್ ಇರುತ್ತೆ. ಇದು ಕ್ಲೋಸ್ ಓಪನ್ ಈ ಥರ ಆಗುತ್ತೆ, ಕ್ಲೋಸ್ ಆ್ಯಂಡ್ ಓಪನ್ ಈ ಥರ ಆಗುತ್ತೆ. ಅದನ್ನು ಕ್ಲ್ಯಾಂಪ್ ಶೆಲ್ ಅಂತ ಅಂತೀವಿ. ಸೊ ಇದು ನೋಡಿ, ಇದು ರೊಟೇಟ್ ಆಗುತ್ತೆ ಈ ಥರ. ಈಗ ಇಲ್ಲಿ ಸ್ಕೆಚ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಈ ಥರ ರೊಟೇಟ್ ಆಗುತ್ತೆ ಈ ಥರ. ವರ್ಟಿಕಲಿ ಇದನ್ನು ಪ್ರೆಫರ್ ಮಾಡ್ತಾರೆ, ವರ್ಟಿಕಲಿನೂ ಮಟೀರಿಯಲ್ ಇದನ್ನು ಇದು ಮಾಡ್ತಾರೆ, ಗೊತ್ತಾಯ್ತಾ? ಓಕೆ, ಸೊ ವರ್ಟಿಕಲಿನೂ ಇದು ಮಾಡ್ತಾರೆ. ಸೊ ಕ್ಲ್ಯಾಂಪ್ ಶೆಲ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್, ಬಿಕಾಸ್ ಪ್ರೈಮರಿಲಿ ಯೂಸ್ ಫಾರ್ ಹ್ಯಾಂಡ್ಲಿಂಗ್ ದ ಲೂಸ್ ಮಟೀರಿಯಲ್ ವರ್ಟಿಕಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಲಿಫ್ಟಿಂಗ್ ದ ಮಟೀರಿಯಲ್ ಫ್ರಮ್ ಒನ್ ಲೊಕೇಶನ್ ಟು ದ ಅನೋದರ್ ಅಂತ ಹೇಳ್ತಾ ಇರೋದು, ಗೊತ್ತಾಯ್ತಾ? ಸೊ ಗ್ರೇಡರ್ ಅಂದರೆ ತುಂಬ ಯೂಸ್ ಆಗುತ್ತೆ. ರೋಡ್ ಯಾವಾಗ ಲೆವೆಲಿಂಗ್ ಮಾಡೋದಿರುತ್ತೆ ನೋಡಿ, ಅಲ್ಲಿ ಇದು ಗ್ರೇಡರ್ನ ಯೂಸ್ ಮಾಡ್ತಾರೆ, ಗ್ರೇಡರ್ಸ್ನ, ಗೊತ್ತಾಯ್ತಾ? ಇಲ್ಲಿ ಸ್ಕೆಚಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕೆಳಗಡೆ ಇಲ್ಲಿ ಒಂದು ಬ್ಲೇಡ್ ಇರುತ್ತೆ. ಆ ಬ್ಲೇಡ್ ಏನು ಹೆಲ್ಪ್ ಮಾಡುತ್ತಂದರೆ, ಈಗ ಈ ಥರ ಮಣ್ಣೇನು ಈ ಥರ ಹಾಕಿರ್ತಾರೆ ನೋಡಿ, ಅದನ್ನು ಲೆವೆಲ್ ಮಾಡಿಬಿಟ್ಟು ಒಂದು ಲೆವೆಲಲ್ಲಿ ಗ್ರೇಡ್ಸ್ ಕೊಡುತ್ತೆ, ಒಂದು ಸ್ಲೋಪ್ ಕೊಡುತ್ತೆ.
ಆಯಿತಾ, ಅದಾದಮೇಲೆ ಕಾಂಪ್ಯಾಕ್ಷನ್ ಮಾಡ್ತಾರೆ. ಸೊ ಈ ಗ್ರೇಡರ್ಸೇ ಇಂಪಾರ್ಟೆಂಟು ರೋಡ್ ವರ್ಕಲ್ಲಿ. ಎಷ್ಟು ಚೆನ್ನಾಗಿ ಗ್ರೇಡರ್ ಮಟೀರಿಯಲ್ನ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಅಂದರೆ ಲೆವೆಲ್ ಮಾಡುತ್ತೆ ಅಷ್ಟು ಚೆನ್ನಾಗಿ ಕೇಂಬರ್ ಚೆನ್ನಾಗಿ ಬರುತ್ತೆ. ಕೇಂಬರ್ ಈಸ್ ನಥಿಂಗ್ ಬಟ್ ಇಲ್ಲಿ ನೋಡಿ ಈ ಥರ ರೋಡ್ ಇದೆ ಅಂದರೆ ಈ ಥರ ಏನಿರುತ್ತೆ ನೋಡಿ ಸ್ಲೋಪು. ಸೊ ಈ ಸ್ಲೋಪ್ ಏನು ಬರುತ್ತೆ ನೋಡಿ, ಈ ಸ್ಲೋಪು ಗ್ರೇಡರಿಂದನೇ ಮಾಡ್ಬೋದು, ನಾವು ಲೇಬರ್ಸಿಂದ ಅಥವಾ ಬೇರೆದಿಂದ ಮಾಡೋಕ್ಕಾಗಲ್ಲ, ಗ್ರೇಡರ್ಸಿಂದನೇ ಮಾಡ್ಬೋದು. ಗೊತ್ತಾಯ್ತಾ? ಸೊ ನೆಕ್ಸ್ಟ್ ಇದೆ ಪವರ್ ಶಾವೆಲ್. ಪವರ್ ಶಾವೆಲ್ ಅಂದರೆ ನಿಮ್ಮ ಸ್ಕೆಚಲ್ಲಿ ನೋಡಿದ್ರೆ ಕಾಣಿಸ್ತಾ ಇದೆ, ಪವರ್ ಶಾವೆಲ್ ಬಗ್ಗೆ ನಾನೇನು ಜಾಸ್ತಿ ಹೇಳೋದು ಬೇಕಾಗಿಲ್ಲ. ಸೊ ಪವರ್ ಶಾವೆಲ್ ಅಂದರೆ ಒನ್ ಟೈಪ್ ಆಫ್ ಕೆಳಗಡೆಯಿಂದ ಮೇಲ್ಗಡೆ ಮಟೀರಿಯಲ್ನ ತೊಗೊಳುತ್ತೆ ಅದು. ಸೊ ಇದು ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಅಂಡರ್ ವಾಟರ್ ಏನಾದರೂ ಮಟೀರಿಯಲ್ ತೆಗೊಳ್ಳೋದಿದ್ದರೆ ಅಲ್ಲಿ ಯೂಸ್ ಮಾಡ್ತಾರೆ. ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್? ದಟ್ ಈಸ್ ಅ ಕ್ಲ್ಯಾಂಪ್ ಶೆಲ್ ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವೆಶನ್. ಓಕೆ, ನೆಕ್ಸ್ಟ್ ಕ್ವೆಶನ್ ಕ್ಲ್ಯಾಂಪ್ ಶೆಲ್ ಇದರದು ಏನಂತಂದರೆ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನಂಬರ್ 13, ರಿಲೇಷನ್ ಬಿಟ್ವೀನ್ ಇಕ್ವಿವಲೆಂಟ್ ಲೆಂತ್ ಎಲ್, ಆ್ಯಕ್ಚುವಲ್ ಲೆಂತ್ ಎಲ್ ಆಫ್ ದ ಕಾಲಮ್ ಫಾರ್ ಒನ್ ಎಂಡ್ ಫಿಕ್ಸ್ ಆ್ಯಂಡ್ ಅದರ್ ಎಂಡ್ ಈಸ್ ಹಿಂಜ್ ಈಸ್. ಒನ್ ಎಂಡ್ ಫಿಕ್ಸ್, ಅದರ್ ಎಂಡ್ ಈಸ್ ಹಿಂಜ್ ಅಂತ ಹೇಳ್ತಾ ಇದ್ದಾರೆ. ಸೊ ಆವಾಗ ಏನಾಗುತ್ತೆ? ಸೊ ಎಲ್ ಬೈ ರೂಟ್ 2 ಆಗುತ್ತೆ ಆನ್ಸರು. ಆಯಿತಾ? ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಡೀಷನ್ಸ್ ಇದೆ, ನಾನು ನಿಮ್ಗೊಂದ್ಸಲ ಹೇಳ್ಬಿಡ್ತೀನಿ ನೋಡಿ. ಫಸ್ಟ್, ಬೋತ್ ಎಂಡ್ಸ್ ಹಿಂಜ್ ಇದ್ದಾಗ ಎಫೆಕ್ಟಿವ್ ಲೆಂತ್ ಏನಾಗುತ್ತೆ? ಸೇಮ್ ಇದ್ಬಿಡುತ್ತೆ. ಬೋತ್ ಎಂಡ್ಸ್ ಹಿಂಜ್ ಇದ್ದಾಗ ಎಫೆಕ್ಟಿವ್ ಲೆಂತ್ ಸೇಮ್ ಆಗುತ್ತೆ. ಬೋತ್ ಎಂಡ್ ಫಿಕ್ಸ್ ಆದಾಗ ಎಲ್ ಬೈ 2 ಆಗುತ್ತೆ. ಗೊತ್ತಾಯ್ತಾ? ಎಲ್ ಬೈ 2 ಆಗುತ್ತೆ. ಅದೇ ನೆಕ್ಸ್ಟು, ಒನ್ ಎಂಡ್ ಈಸ್ ಫಿಕ್ಸ್, ಅದರ್ ಎಂಡ್ ಈಸ್ ಹಿಂಜ್ಡ್ ಆಗುತ್ತೆ. ಹಿಂಜ್ ಇದ್ದಾಗ ಎಲ್ ಬೈ ರೂಟ್ 2 ಆಗುತ್ತೆ. ಆಯಿತಾ? ಎಲ್ ಬೈ ರೂಟ್ 2 ಆಗುತ್ತೆ. ಅದೇ ಒನ್ ಎಂಡ್ ಫಿಕ್ಸ್, ಅದರ್ ಎಂಡ್ ಫ್ರೀ ಇದ್ದಾಗ ಎಲ್ ಈಸ್ ಈಕ್ವಲ್ ಟು 2 ಟೈಮ್ಸ್ ಆಫ್ ಎಲ್ ಆಗುತ್ತೆ. ಗೊತ್ತಾಯ್ತಾ? ಸೊ ಇದು ಯಾವ ಕಂಡೀಷನ್ ಇದೆ ನಿಮಗೆ ಹೇಳೋದೇನೆಂದರೆ, ಈ ಥರ ಒಂದು ಇಲ್ಲಿ ಕಾಲಮ್ ಇದೆ ಅಂತ ತಿಳ್ಕೊಳ್ಳಿ. ಈ ಥರ ಫಿಕ್ಸ್ ಇರುತ್ತೆ, ಒಂದು ಇಲ್ಲೊಂದು ಇನ್ನೊಂದು ಕಾಲಮ್ ಇರುತ್ತೆ. ಒಂದು ನಿಮಿಷ, ಹಾಂ ಈಗ ಡ್ರಾ ಮಾಡ್ತೀನಿ, ಗೊತ್ತಾಗುತ್ತೆ. ಈ ಥರ ಇಲ್ಲೊಂದು ಕಾಲಮ್ ಇದೆ, ಆಯಿತಾ? ಇಲ್ಲೊಂದು ಇನ್ನೊಂದು ಕಾಲಮ್ ಇರುತ್ತೆ. ಸೊ ಇದು ಬೋತ್ ಎಂಡ್ಸ್ ಹಿಂಜ್ ಅಂದರೆ ಇಲ್ಲಿ ಒಂದು ಏನೋ ಪಾಯಿಂಟ್ ಇರುತ್ತೆ, ಅದು ಹಿಂಜ್ ಇದೆ. ಫಿಕ್ಸ್ಡ್ ಅಂದರೆ ಎರಡೂ ಕಡೆ ರೊಟೇಷನ್ ಮೂಮೆಂಟು ರೆಸ್ಟ್ರಿಕ್ಟ್ ಮಾಡಿರ್ತಾರೆ. ಸೊ ಈ ಥರ ಕಂಡೀಷನ್ಸ್ ಇರುತ್ತೆ ಕಾಲಮ್ಸ್ಗೆ. ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್? ದಟ್ ಈಸ್ ಎಲ್ ಬೈ ರೂಟ್ 2. ಎಲ್ ಬೈ ರೂಟ್ 2 ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್. ಓಕೆ, ನಾಲ್ಕು ಕಂಡೀಷನ್ ಇದೆ, ಆ ನಾಲ್ಕು ಕಂಡೀಷನ್ ಬಗ್ಗೆಯೂ ಈ ಟ್ಯಾಬ್ಲೋ ಕಾಲಮಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್ ಕ್ವೆಶನ್, ಕ್ವೆಶನ್ ನಂಬರ್ 14. ಲ್ಯಾಬೊರೇಟರಿ ಟೆಸ್ಟ್ ಕಂಡಕ್ಟೆಡ್ ಟು ಡಿಟರ್ಮೈನ್ ದ ಎಕ್ಸ್ಟೆಂಟ್ ಆಫ್ ವೆದರಿಂಗ್ ಆಫ್ ಅಗ್ರಿಗೇಟ್ ಫಾರ್ ರೋಡ್ ವರ್ಕ್ ಈಸ್. ನೋಡಿ, ಇದು ಆ ಕನ್ಸ್ಟ್ರಕ್ಷನ್ ಮಟೀರಿಯಲ್ ಬಗ್ಗೆ ಕ್ವೆಶನ್ ಕೇಳಿದ್ದಾರೆ. ಸೊ ಲ್ಯಾಬೊರೇಟರಿ ಟೆಸ್ಟ್ ಕಂಡಕ್ಟೆಡ್ ಟು ಡಿಟರ್ಮೈನ್ ದ ಎಕ್ಸ್ಟೆಂಟ್ ಆಫ್ ವೆದರಿಂಗ್ ಆಫ್ ಅಗ್ರಿಗೇಟ್ ಫಾರ್ ದ ರೋಡ್ ವರ್ಕ್ ಈಸ್. ಯಾವುದೇ ಅದಿದೆ, ಫಸ್ಟು ನಾಲ್ಕು ಕ್ವೆಶನ್ಸ್ ಕೇಳಿದ್ದಾರೆ, ನಾಲ್ಕು ಆಪ್ಷನ್ಸ್ ಇದೆ, ಅದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ನಿಮಿಷ, ಈಗ ನೋಡಿ. ಸೌಂಡ್ನೆಸ್ ಟೆಸ್ಟು ಯಾವುದಕ್ಕೆ ಯೂಸ್ ಮಾಡ್ತಾರೆ? ಸೌಂಡ್ನೆಸ್ ಟೆಸ್ಟು ರೆಸಿಸ್ಟೆನ್ಸ್ ಟು ವೆದರಿಂಗ್. ಆಯಿತಾ? ಸೌಂಡ್ನೆಸ್ ಟೆಸ್ಟು ರೆಸಿಸ್ಟೆನ್ಸ್ ಟು ವೆದರಿಂಗ್ ಅದಕ್ಕೆ ಯೂಸ್ ಮಾಡ್ತಾರೆ. ಸೆಕೆಂಡು ಕ್ರಸಿಂಗ್ ಟೆಸ್ಟ್. ಆಯಿತಾ? ಸೆಕೆಂಡು ಕ್ರಸಿಂಗ್ ಟೆಸ್ಟ್ ಅದಕ್ಕೆ ಯಾವುದು ಯೂಸ್ ಮಾಡ್ತಾರೆ? ಸ್ಟ್ರೆಂತ್ ಆಫ್ ಅಗ್ರಿಗೇಟ್ಗೆ ಯೂಸ್ ಮಾಡ್ತಾರೆ ಕ್ರಸಿಂಗ್ ಟೆಸ್ಟ್. ಥರ್ಡ್ ಒನ್ ಇಂಪ್ಯಾಕ್ಟ್ ಟೆಸ್ಟ್. ಇಂಪ್ಯಾಕ್ಟ್ ಟೆಸ್ಟು ಟಫ್ನೆಸ್ ಆಫ್ ದಿ ಅಗ್ರಿಗೇಟ್ನ ಫೈಂಡ್ ಔಟ್ ಮಾಡೋಕ್ಕೆ ಮಾಡ್ತಾರೆ. ಫೋರ್ತ್ ಒನ್ ಅಬ್ರೇಷನ್ ಟೆಸ್ಟ್, ಹಾರ್ಡ್ನೆಸ್ ಆಫ್ ದಿ ಅಗ್ರಿಗೇಟ್ಗೆ ಅಗ್ರಿಗೇಟ್ ಫೈಂಡ್ ಔಟ್ ಮಾಡೋಕ್ಕೆ ಮಾಡ್ತಾರೆ. ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್? ದಟ್ ಈಸ್ ಅ ಸೌಂಡ್ನೆಸ್ ಟೆಸ್ಟ್ ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವೆಶನ್. ಸೌಂಡ್ನೆಸ್ ಟೆಸ್ಟ್ ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವೆಶನ್. ರೈಟ್, ನೆಕ್ಸ್ಟ್ ಕ್ವೆಶನ್, ಕ್ವೆಶನ್ ನಂಬರ್ 15. ಟು ಟ್ರಾನ್ಸ್ಫರ್ ದ ವೀಲ್ ಲೋಡ್ ಎಟ್ ಎಕ್ಸ್ಪೆನ್ಷನ್ ಜಾಯಿಂಟ್ ಫ್ರಮ್ ಒನ್ ಸ್ಲ್ಯಾಬ್ ಟು ಅನದರ್ ಸ್ಲ್ಯಾಬ್. ನೋಡಿ, ವೀಲ್ ಲೋಡ್ನ ಒನ್ ಎಕ್ಸ್ಪೆನ್ಷನ್ ಜಾಯಿಂಟಿಂದ ಒನ್ ಸ್ಲ್ಯಾಬ್ನಿಂದ ಮತ್ತೊಂದು ಸ್ಲ್ಯಾಬ್ಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಯಾವುದು ಯೂಸ್ ಮಾಡ್ತಾರೆ? ಸೊ ಡೋವೆಲ್ ಬಾರ್ಸ್. ಇದು ಆರ್ ಸಿ ಸಿ ಕ್ವೆಶನ್ ಆಗುತ್ತೆ. ಸೊ ದಿಸ್ ಈಸ್ ಆರ್ ಸಿ ಸಿ ಕ್ವೆಶನ್. ಆರ್ ಸಿ ಸಿ ಕ್ವೆಶನ್ ಇದೆ ಇದು. ಸೊ ಒಂದು ಬಾರಿಂದ ಮತ್ತೊಂದು ಬಾರಿ ಯೂಸ್ ಮಾಡೋಕ್ಕೆ ಯಾವುದು ಯೂಸ್ ಮಾಡ್ತಾರೆ? ಸೊ ಡೋವೆಲ್ ಬಾರ್ ಕೆಲಸ ಏನಿದೆ? ವೀಲ್ ಲೋಡ್ ಟ್ರಾನ್ಸ್ಫರ್ ಫ್ರಮ್ ಒನ್ ಸ್ಲ್ಯಾಬ್ ಟು ಅಡ್ಜಸ್ಟೆಂಟ್ ಸ್ಲ್ಯಾಬ್, ಇದು ಡೋವೆಲ್ ಬಾರ್ ಕೆಲಸ ಇದೆ. ಆಯಿತಾ? ಸೊ ಬಿಟಮಿನ್ ಫಿಲ್ಲರ್ ಅಂದರೆ ಯೂಸ್ ಇನ್ ಬಿಟಮಿನ್ ಮಿಕ್ಸ್. ಟೈ ಬಾರ್ ಅದಕ್ಕೆ ಯೂಸ್ ಮಾಡ್ತಾರೆ, ಯೂಸ್ ಇನ್ ಲಾಂಜಿಟ್ಯೂಡ್ನಲ್ ಜಾಯಿಂಟ್ಸ್. ಈಗ ಲಾಂಜಿಟ್ಯೂಡ್ನಲ್ ಜಾಯಿಂಟ್ಸಲ್ಲಿ ಟೈ ಬಾರ್ ಯೂಸ್ ಮಾಡ್ತಾರೆ. ಹ್ಯಾಂಗಿಂಗ್ ಬಾರಲ್ಲಿ ಯೂಸ್ ಇನ್ ಬೀಮ್ಸ್. ಕಂಟಿನ್ಯೂಸ್ ಬೀಮ್ ಅಲ್ಲಿ ಇರುತ್ತಲ್ಲ, ಅಲ್ಲಿ ಹ್ಯಾಂಗಿಂಗ್ ಬಾರು ಇರುತ್ತೆ. ಇಲ್ಲಿ ಟೆನ್ಷನ್ ರೆನ್ಫೋರ್ಸ್ಮೆಂಟ್ ಜಾಸ್ತಿ ಇರುತ್ತಲ್ಲ, ಅಂಥ ಕಡೆ ಹ್ಯಾಂಗರ್ ಬಾರು ಯೂಸ್ ಮಾಡ್ತಾರೆ. ಓಕೆ, ಗೊತ್ತಾಯ್ತಾ? ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್? ದಿಸ್ ಈಸ್ ಆನ್ಸರ್ ಈಸ್ ಡೋವೆಲ್ ಬಾರ್ಸ್ ಆರ್ ಯೂಸ್ ಅಂತ ಬರುತ್ತೆ ಆನ್ಸರು. ಓಕೆ, ನೆಕ್ಸ್ಟ್.
Shape of tunnel, the most commonly used to carry sewage because it gives self-cleansing velocity is. Self-cleaning velocity, ಅಂದರೆ ಇದು ಎನ್ವೈರ್ಮೆಂಟಲ್ ಕ್ವಶನ್ ಇದೆ. ಎನ್ವೈರ್ಮೆಂಟಲ್ ಇಂಜಿನಿಯರಿಂಗ್ ಸೆಲ್ಫ್-ಕ್ಲೀನಿಂಗ್ ವೆಲಾಸಿಟಿಗೆ ಯಾವ ಶೇಪ್ ಯೂಸ್ ಮಾಡ್ತೀರಾ? ಡಿ ಸೆಕ್ಷನ್ ಯೂಸ್ ಮಾಡ್ತೀರಾ, ಎಗ್ ಶೇಪ್ ಯೂಸ್ ಮಾಡ್ತೀರಾ, ರೆಕ್ಟ್ಯಾಂಗ್ಯುಲರ್ ಯೂಸ್ ಮಾಡ್ತೀರಾ, ಇಲ್ಲ ಸ್ಕ್ವೇರ್ ಯೂಸ್ ಮಾಡ್ತೀರಾ? ಯಾವ್ದು ಯೂಸ್ ಮಾಡ್ತೀರಾ ನೋಡಿ, ಯಾರ್ಯಾರಿಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ನೋಡಿ, ಎಗ್ ಶೇಪ್ ಯೂಸ್ ಮಾಡ್ತೀವಿ. ಎಗ್ ಶೇಪು ಇಲ್ಲಿ ಸ್ಕೆಚಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಾಂದ್ರೆ ನಾನು ಸ್ವಲ್ಪ ಝೂಮ್ ಮಾಡಿದರೆ ಈಗ ಕಾಣಿಸುತ್ತೆ. ಸೈಜ್ ಆ್ಯಂಡ್ ಶೇಪ್ ಆಫ್ ದಿ ಟನಲ್, ಕಾಮನ್ ಸ್ಪೇಸಸ್. ನೋಡಿ, ಡಿ ಸೆಕ್ಷನ್ ಇದ್ದರೆ ಯಾವ ಥರ ಇರುತ್ತೆ? ಈ ಥರ ಇರುತ್ತೆ, ನಿಮಗೆ ಕಾಣಿಸ್ತಾ ಇದೆ. ಫಸ್ಟು ನಾನು ಪೆನ್ನಿಂದ ಮಾರ್ಕ್ ಮಾಡ್ತೀನಿ ಇಲ್ಲಿ ಕೆಳಗೆ, ಡಿ ಸೆಕ್ಷನ್. ಆಯಿತಾ? ಸೊ ಅದಿದ್ದರೆ ಹಾರ್ಸ್ ಯು ಸೆಕ್ಷನ್ ಸೆಕೆಂಡ್ ಒನ್ ಕಾಣಿಸ್ತಾ ಇದೆ. ಥರ್ಡ್ ಒನ್, ಓಲ್ ಸೆಕ್ಷನ್ ಮೇಜರ್ ಎಕ್ಸಿಸ್ ವರ್ಟಿಕಲ್. ಸೊ ಇದನ್ನು ಎಗ್ ಶೇಪು ಅನ್ಬೋದು, ಇಲ್ಲ ಓಲ್ ಸೆಕ್ಷನ್ ಇಲ್ಲೂ ಇದೆ, ಈ ಎಲ್ಲೂ ಇದೆ. ಸರ್ಕ್ಯುಲರ್ ಸೆಕ್ಷನ್ನು ಯೂಸ್ ಮಾಡ್ತಾರೆ, ಇಲ್ಲ ಅಂತಂದರೆ ರೆಕ್ಟ್ಯಾಂಗ್ಯುಲರ್ ಈ ಥರನೂ ಇರುತ್ತೆ. ಸೊ ಇದರಲ್ಲಿ ಯಾವ್ದು ಯೂಸ್ ಮಾಡ್ತಾರೆ ಅಂತಂದರೆ ಎಗ್ ಶೇಪ್ ಯಾವುದಿದೆ ನೋಡಿ, ಅದನ್ನು ಯೂಸ್ ಮಾಡ್ತಾರೆ. ಓಲ್ ಸೆಕ್ಷನ್ ಯೂಸ್ ಮಾಡ್ಬೋದು, ಆಯಿತಾ? ಓಲ್ ಸೆಕ್ಷನ್ ಸಿ ಮೇಜರ್ ಆಕ್ಸಿಸ್ ವರ್ಟಿಕಲ್ ಆರ್ ಹಾರಿಜಾಂಟಲ್ನು ಯೂಸ್ ಮಾಡ್ಬೋದು. ಆಯಿತಾ? ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್? ಬಿ ಅಂತ ಬರುತ್ತೆ. ಬಿ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್. ಓಕೆ, ನೆಕ್ಸ್ಟ್. The tunnel of small size constructed parallel and close to main tunnel is known as. ನೋಡಿ, ಇದು ಟನಲ್ ಇಂಜಿನಿಯರಿಂಗ್ ಕ್ವಶನ್ ಇದೆ. ಟನಲ್ ಕ್ವಶನ್ ಇದೆ ಇದು. ಟನಲ್ ಅಂದರೆ ನಾವು ಇದರಲ್ಲಿ ಬರುತ್ತೆ, ಅದು ಟ್ರಾನ್ಸ್ಪೋರ್ಟೇಷನಲ್ಲಿ ಬರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗಲ್ಲಿ ಬರುತ್ತೆ. ಸೊ ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗಲ್ಲಿ ಇದು ಏನು ಕ್ವಶನ್ ಇದೆ ಅಂದರೆ ದ ಟನಲ್ ಆಫ್ ಸ್ಮಾಲ್ ಸೈಜ್ ಕನ್ಸ್ಟ್ರಕ್ಟೆಡ್ ಪ್ಯಾರಲಲ್ ಆ್ಯಂಡ್ ಕ್ಲೋಸ್ ಟು ಮೇನ್ ಟನಲ್. ಈಗ ಒಂದು ಫಾರ್ ಎಕ್ಸಾಂಪಲ್, ಇದೊಂದು ಮೇನ್ ಮೇನ್ ಟನಲ್ ಇದೆ, ಜಸ್ಟ್ ಪ್ಯಾರಲಲ್ ಆಗಿ ಇನ್ನೊಂದು ಟನಲ್ನ ಅದನ್ನು ಎಸ್ಕವೇಟ್ ಮಾಡ್ತಾರೆ. ಇದು ಮೇನ್ ಟನಲು, ಸೊ ಇದು ಏನಂತಂದರೆ ಸೈಡ್ ಟನಲು. ಸೊ ಅದಕ್ಕೆ ಯಾವ ಟನಲ್ ಅಂತಾರೆ ಅಂತ ಇಲ್ಲಿ ಕೇಳ್ತಾ ಇರೋದು. ಅದಕ್ಕೆ ನೋಡಿ, ಯಾವತ್ತು ನಾವು ಪೈಲಟ್ ಟನಲ್ ಅಂತ ಅಂತೀವಿ. ಪೈಲಟ್ ಟನಲ್ ಅಂದ್ರೇನು? ಸ್ಮಾಲ್ ಟನಲ್ ಕನ್ಸ್ಟ್ರಕ್ಟೆಡ್ ಪ್ಯಾರಲಲ್ ಆ್ಯಂಡ್ ಕ್ಲೋಸ್ ಟು ಮೇನ್ ಟನಲ್, ಗೊತ್ತಾಯ್ತಾ? ಸೊ ಮೇನ್ ಟನಲ್ಗೆ ಅಡ್ಜಸೆಂಟ್ ಆಗಿರುತ್ತೆ. ಆಫ್ಸ್ಪರ್ ಟನಲ್ ಅಂದ್ರೇನು? ಶಾರ್ಟ್ ಲೆಂತ್ ಟನಲ್ಸ್ ಟು ನೆಗೋಷಿಯೇಟ್ ಮೈನರ್ ಆಬ್ಸ್ಟೆಕಲ್ಸ್. ಆಫ್ಸ್ಪರ್ ಟನಲ್ ಅಂದರೆ ಶಾರ್ಟ್ ಲೆಂತ್ ಟನಲ್ ಇರುತ್ತೆ ಅದು, ಆಯಿತಾ? ಆಬ್ಸ್ಟೆಕಲ್ಸ್ನ ಅವಾಯ್ಡ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಬೇಸ್ ಟನಲ್ ಅಂದರೆ ಬಿಲ್ಟ್ ಥ್ರೂ ದ ಬೇಸ್ ಆಫ್ ದಿ ಮೌಂಟೇನ್ ಪಾಸ್ ಅಂತ ಹೇಳ್ತಾ ಇರೋದು, ಗೊತ್ತಾಯ್ತಾ? ಇದು. ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್? ಇಟ್ ಈಸ್ ಅ ಪೈಲಟ್ ಟನಲ್. ನಾವು ಶಾರ್ಟ್ ಲೆಂತ್ ಟನಲ್ ಕನ್ಸ್ಟ್ರಕ್ಟೆಡ್ ಟು ನೆಗೋಷಿಯೇಟ್ ಮೈನರ್ ಲೋಕಲ್ ಆಬ್ಸ್ಟೆಕಲ್ಸ್ ಈಸ್ ಕಾಲ್ಡ್. ನೆಕ್ಸ್ಟ್ ಕ್ವಶನ್ ಏನಿದೆ? ಶಾರ್ಟ್ ಲೆಂತ್ ಟನಲ್ ಕನ್ಸ್ಟ್ರಕ್ಟೆಡ್ ಟು ನೆಗೋಷಿಯೇಟ್ ಮೈನರ್ ಲೋಕಲ್ ಆಬ್ಸ್ಟೆಕಲ್ ಈಸ್ ಕಾಲ್ಡ್. ಅದನ್ನೇನಂತಾರೆ? ಇವಾಗಲೇ ಜಸ್ಟ್ ಹೇಳಿದೆ ನೋಡಿ ಇಲ್ಲಿ, ಶಾರ್ಟ್ ಲೆಂತ್ ಟನಲ್ ನೆಗೋಷಿಯೇಟ್ ಮೈನರ್ ಆಬ್ಸ್ಟೆಕಲ್. ಸೊ ಅದಕ್ಕೆ ಆಬ್ಸ್ಪರ್ ಟನಲ್ ಅಂತಾರೆ. ಆಬ್ಸ್ಪರ್ ಟನಲ್, ಆಬ್ಸ್ಪರ್ ಟನಲ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್, ಗೊತ್ತಾಯ್ತಾ? ನೆಕ್ಸ್ಟ್, ವಾಟ್ ಈಸ್ ಟೈ ಮೆಂಬರ್? ಟೈ ಮೆಂಬರ್ ಏನಿದೆ? ಎ ಟೈ ಈಸ್ ಎ ವಾಟ್? ಟೈ ಈಸ್ ಆಲ್ವೇಸ್ ವಾಟ್? ಇಟ್ ಈಸ್ ಎನ್ ಟೆನ್ಷನ್ ಮೆಂಬರ್ ಆರ್ ಕಂಪ್ರೆಷನ್ ಮೆಂಬರ್? ಇಟ್ ಈಸ್ ಆಲ್ವೇಸ್ ವಾಟ್? ಇಟ್ ಈಸ್, ಸಾರಿ, ಸೊ ಇಟ್ ಈಸ್ ಎನ್ ಟೆನ್ಷನ್ ಮೆಂಬರ್. ಟೈ ಈಸ್ ಎನ್ ಟೆನ್ಷನ್ ಮೆಂಬರ್. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಟೆನ್ಷನ್ ಮೆಂಬರ್ ಅಂದರೆ ಯಾವ ಥರ ಇರುತ್ತೆ. ಇದು ಒಂದು ಏನಂತಾರೆ ರೂಫ್ ಟ್ರಸ್ ಇದೆ, ಅದನ್ನು ಡ್ರಾ ಮಾಡಿ ಅದರ ಸ್ಕೆಚ್ ಇಲ್ಲಿ ಹಾಕಿದೆ, ನಿಮ್ಗೆ ಗೊತ್ತಾಗುತ್ತೆ ಯಾವ್ಯಾವುದು. ಪರ್ಲಿನ್ ಅಂದ್ರೇನು, ಪರ್ಲಿನ್ ಕ್ಲೀಟ್ ಅಂದ್ರೇನು, ಟೈ ಬೀಮ್ ಅಂತ ಇಲ್ಲಿ ಕೆಳಗಡೆ ಇದೆ ನೋಡಿ. ಸೊ ದಿಸ್ ಈಸ್, ಯು ಕ್ಯಾನ್ ಸೇ ದಿಸ್ ಈಸ್ ಅ ಟೈ ಬೀಮ್. ಅದನ್ನು ನಾವು ಏನಂತೀರಿ ಟೆನ್ಷನ್ ಮೆಂಬರ್ ಅಂತೀವಿ. ಸೊ ಇದು ಕಿಂಗ್ ಪೋಸ್ಟ್ ಇದೆ, ಇದು ಸ್ಟ್ರಟ್ ಇದೆ ನೋಡಿ. ಸೊ ಸ್ಟ್ರಟ್ ಈಸ್ ಎ ಕಂಪ್ರೆಷನ್ ಮೆಂಬರ್, ರೈಟ್? ಒಂದು ನಿಮಿಷ, ಸ್ಟ್ರಟ್ ಏನಾಗುತ್ತೆ ಹೇಳಿ? ಸ್ಟ್ರಟ್ ಈಸ್ ಎ ಕಂಪ್ರೆಷನ್ ಮೆಂಬರ್. ಬಟ್ ಟೈ ಈಸ್ ವಾಟ್? ಟೈ ಈಸ್ ಎನ್ ಟೆನ್ಷನ್ ಮೆಂಬರ್, ಗೊತ್ತಾಗ್ತಿದೆ ತಾನೆ ನಿಮಗೆ, ರೈಟ್? ಸೊ ಸ್ಟೋನ್ ಟೆಂಪ್ಲೇಟ್ಸ್ ಇದೆ ಇಲ್ಲಿ, ಸಪೋರ್ಟಿಂಗ್ ವಾಲ್ ಇದೆ, ವಾಲ್ ಪ್ಲೇಟ್ಸ್ ಇದೆ, ಪ್ರಿನ್ಸಿಪಲ್ ರಾಫ್ಟರ್ಸ್ ಇದೆ, ಕಾಮನ್ ರಾಫ್ಟರ್ಸ್ ಇದೆ, ಇದು ಕಿಂಗ್ ಪೋಸ್ಟರ್ಸ್ ಇದೆ, ಇದು ರಿಡ್ಜ್ ಇದೆ. ಸೊ ಇಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ್ದು ಏನೇನು ಕೊಟ್ಟಿದ್ದಾರೆ ಅಂತ. ಓಕೆ, ಸೊ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಟೆನ್ಷನ್ ಮೆಂಬರ್. ನೆಕ್ಸ್ಟ್ ಕ್ವಶನ್, ಆ್ಯಸ್ ಪರ್ IS 800-2007, ಫಾರ್ ಎ ರಿವಿಟ್ ಆಫ್ ಡಯಾಮೀಟರ್ 24 mm, ದ ಡಯಾಮೀಟರ್ ಆಫ್ ದಿ ರಿವಿಟ್ ಹೋಲ್ ಈಸ್ ಲಾರ್ಜರ್ ಬೈ. ಸೊ ದಿಸ್ ಈಸ್ ಅ DSS ಕ್ವಶನ್, ಡಿಸೈನ್ ಆಫ್ ಸ್ಟೀಲ್ ಸ್ಟ್ರಕ್ಚರ್ ಕ್ವಶನ್ ಇದೆ ಇದು. ಮೇಸನ್ರಿ ಸ್ಟ್ರಕ್ಚರ್ ಅಂತ ಏನು ಅಂತಿರಲ್ಲ ಅದರದ್ದು, ಡಿಸೈನ್ ಆಫ್ ಸ್ಟೀಲ್ ಸ್ಟ್ರಕ್ಚರ್ ಆ್ಯಂಡ್ ಮೇಸನ್ರಿ ಸ್ಟ್ರಕ್ಚರ್. ಸೊ ಇಲ್ಲಿ ಕ್ವಶನ್ ಏನಿದೆ ಅಂದರೆ, ಆ ಕೋಡ್ ಪ್ರಕಾರ
ರಿವಿಟ್ ಡಯಾಮೀಟರ್ 24 mm ಇದ್ದರೆ ಏನು ಯೂಸ್ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ನೋಡಿ. ಆನ್ಸರ್ ನೋಡಬೇಡಿ, ಫಸ್ಟ್ ರಿವಿಟ್ಟು ಮತ್ತು ಬೋಲ್ಟ್ಗೆ ಡಿಫ್ರೆನ್ಸ್ ತಿಳ್ಕೊಳ್ಳಿ ಆಯಿತಾ. ರಿವಿಟ್ ಮತ್ತು ಬೋಲ್ಟು, ಬೋಲ್ಟ್ ಅಂದರೆ ಗೊತ್ತಾಗುತ್ತೆ ನಿಮಗೆ, ನಟ್ಟು ಬೋಲ್ಟು ಗೊತ್ತಿದೆ. ರಿವಿಟ್ ಈಸ್ ನಥಿಂಗ್ ಬಟ್ ಜಸ್ಟ್ ಅದನ್ನು ಹ್ಯಾಮರಿಂಗ್ ಮಾಡಿಬಿಡ್ತಾರೆ ನೋಡಿ. ಇಲ್ಲಿ ನಾನು ಸ್ವಲ್ಪ ಝೂಮ್ ಮಾಡ್ತೀನಿ, ನಿಮ್ಗೆ ಕಾಣಿಸುತ್ತೆ. ಹಾಂ, ಅಪ್ ಟು 25 mm ಡಯಾಮೀಟರ್ ರಿವಿಟ್ ಆಯಿತಾ. ಇಲ್ಲಿ ಓದ್ತಾ ಇದ್ದೀನಿ ನಾನು, ಅಪ್ ಟು 25 mm ಡಯಾಮೀಟರ್ ಇದ್ದರೆ ಹೋಲ್ ಡಯಾಮೀಟರ್ ಅಂದರೆ ಈ ಥರ ಒಂದು ಹೋಲ್ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ರಿವಿಟ್ ಇದರಲ್ಲಿ ಪಂಚ್ ಮಾಡಿಬಿಟ್ಟು ಈ ಥರ ಏನೋ ನೀವು ಈ ಥರ ಇರುತ್ತೆ ರಿವಿಟು ಆಯಿತಾ. ರಿವಿಟ್ ಈ ಥರ ಇರುತ್ತೆ, ಈ ಥರ ರಿವಿಟ್ ಇರುತ್ತೆ ಆಯಿತಾ. ಇದನ್ನು ಈ ಹೋಲಲ್ಲಿ ನೀವು ಪ್ಲೇಸ್ ಮಾಡಿದಾಗ ಆಯಿತಾ, ಅದರದ್ದು ಹೋಲ್ ಡಯಾಮೀಟರು ಏನಾಗುತ್ತೆ, ಆ ಡಯಾಮೀಟರು ಪ್ಲಸ್ 1.5 mm ಇರ್ತದೆ. ಸೊ ಅದು 25 mm ಡಯಾಮೀಟರ್ ಇದ್ದರೆ, ಫಾರ್ ರಿವಿಟ್ ಡಯಾಮೀಟರ್ ಮೋರ್ ದೆನ್ 25 ಆಯಿತಾ. ಫಾರ್ ರಿವಿಟ್ ಡಯಾಮೀಟರ್ ಮೋರ್ ದೆನ್ 25 ಇದ್ದರೆ ಆಯಿತಾ, ಫಾರ್ ರಿವಿಟ್ ಡಯಾಮೀಟರ್ ಮೋರ್ ದೆನ್ 25 ಇದ್ರೆ ಏನು ಮಾಡ್ತಾರೆ, ಡಿ ಪ್ಲಸ್ 2 mm ಯೂಸ್ ಮಾಡ್ತಾರೆ. ಡಯಾಮೀಟರ್ ಪ್ಲಸ್ 2 mm ಮಾಡ್ತೀವಿ. ಅದು ಬಂದುಬಿಟ್ಟು ಯಾವುದಾಯ್ತು ಹೇಳಿ, ಇದು ರಿವಿಟ್ದು. ಬೋಲ್ಟ್ದು ಏನೇನಾಗುತ್ತೆ, ಬೋಲ್ಟು 12 to 14 mm ಇದ್ದರೆ ಬೋಲ್ಟ್ ಡಯಾ ಪ್ಲಸ್ 1 mm ಹೋಲ್ ಡಯಾ, 16 to 24 ಇದ್ದರೆ ಬೋಲ್ಟ್ ಡಯಾ ಪ್ಲಸ್ 2 mm, ಮೋರ್ ದೆನ್ 24 ಇದ್ದರೆ ಬೋಲ್ಟ್ ಡಯಾ ಪ್ಲಸ್ 3 mm ಇವು ಇರುತ್ತೆ. ಸೊ ಇದು ಇಂಪಾರ್ಟೆಂಟ್ ಇದೆ. ಈ ಟ್ಯಾಬ್ಲೆಟ್ ಕಾಲಮ್ನ ಎಲ್ಲರೂ ಒಂದ್ಸಲ ಏನಂದರೆ ಬರ್ಕೊಂಡ್ಬಿಡಿ, ನಿಮ್ಗೆ ಹೆಲ್ಪ್ ಆಗುತ್ತೆ ಕ್ವಶನ್ಸ್ನ. ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ದಿಸ್ ನೌ, ದಟ್ ಈಸ್ ಅ 2 mm ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವಶನ್. ಓಕೆ, ನೆಕ್ಸ್ಟ್. ದ ಎಫೆಕ್ಟಿವ್ ಏರಿಯಾ ಆಫ್ ಎ ಬಲ್ಟ್ ವೆಲ್ಡ್ ಈಸ್ ಟೇಕನ್ ದ ಡ್ಯಾಶ್ ಆಫ್ ದ ಎಫೆಕ್ಟಿವ್ ಥ್ರೋಟ್ ಥಿಕ್ನೆಸ್ ಆ್ಯಂಡ್ ದ ಎಫೆಕ್ಟಿವ್ ಲೆಂತ್ ಆಫ್ ದಿ ಬಟ್ ವೆಲ್ಡ್. ಎಫೆಕ್ಟಿವ್ ಏರಿಯಾ ಆಫ್ ಬಟ್ ವೆಲ್ಡ್ ಈಸ್ ಟೇಕನ್ ದ ಡ್ಯಾಶ್ ಆಫ್ ದ ಎಫೆಕ್ಟಿವ್ ಥ್ರೋಟ್ ಥಿಕ್ನೆಸ್ ಆ್ಯಂಡ್ ದ ಎಫೆಕ್ಟಿವ್ ಲೆಂತ್ ಆಫ್ ದಿ ಬಟ್ ವೆಲ್ಡ್. ಸೊ ಇದು ಪ್ರಾಡಕ್ಟ್ ಆಗುತ್ತಾ, ರೇಷಿಯೋ ಆಗುತ್ತಾ, ಸಮ್ ಆಗುತ್ತಾ, ಇಲ್ಲ ಡಿಫ್ರೆನ್ಸ್ ಆಗುತ್ತಾ, ಸೊ ಅದು ಕೇಳ್ತಾ ಇರೋದು. ಸೊ ಇದರಿಂದ ನಿಮಗೇನು ಇಲ್ಲ ನೋಡಿ, ಪ್ರಾಡಕ್ಟ್ ಯಾವುದಾಗುತ್ತೆ ಅಂದರೆ ಎಫೆಕ್ಟಿವ್ ಏರಿಯಾ, ಇಲ್ಲ ನಾನು ಬರಿತೀನಿ ಒಂದು ನಿಮಿಷ, ಎಫೆಕ್ಟಿವ್ ಏರಿಯಾ ಈಕ್ವಲ್ಸ್ ಎಫೆಕ್ಟಿವ್ ಏರಿಯಾ ಶಲ್ ಬಿ ಎಫೆಕ್ಟಿವ್ ವೆಲ್ಡ್ ಲೆಂತ್, ವೆಲ್ಡ್ ಲೆಂತ್ ಎಫೆಕ್ಟಿವ್ ವೆಲ್ಡ್ ಲೆಂತ್ ಮಲ್ಟಿಪ್ಲೈಡ್ ಬೈ ಎಫೆಕ್ಟಿವ್ ಥ್ರೋಟ್ ಥಿಕ್ನೆಸ್, ಎಫೆಕ್ಟಿವ್ ಥ್ರೋಟ್ ಥಿಕ್ನೆಸ್, ಥ್ರೋಟ್ ಥಿಕ್ನೆಸ್ ಆಯಿತಾ. ಸೊ ಸ್ಟ್ರೆಸ್ ಇನ್ ಫಿಲೆಟ್ ವೆಲ್ಡ್ ಶಲ್ ಬಿ ಕನ್ಸಿಡರ್ಡ್ ಆ್ಯಸ್ ಅಪ್ಲೈಡ್ ಅಂತ ಹೇಳ್ತಾ ಇದ್ದಾವೆ. ಸೊ ವೆಲ್ಡ್ ಲೆಂತ್ ಇಂಟು ಎಫೆಕ್ಟಿವ್ ಥ್ರೋಟ್ ಥಿಕ್ನೆಸ್. ಓಕೆ, ಗೊತ್ತಾಯ್ತಾ. ಸೊ ಇದು ತುಂಬ ಈಸಿ ಇದೆ ಕ್ವಶನ್ನು, ಬಟ್ ನಿಮಗೆ ನೋಡಿದ್ರೆ ಅವರು ಏನು ಮಾಡಿದ್ದಾರೆ, ಥೆರೋಟಿಕಲ್ ಪಾರ್ಟ್ ಟೈಪ್ ಕೊಟ್ಟಿದ್ದಾರೆ, ನಿಮಗೆ ಸ್ವಲ್ಪ ಡಿಫಿಕಲ್ಟ್ ಅನಿಸ್ಬೋದು. ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ದ ಪ್ರಾಡಕ್ಟ್. ನೆಕ್ಸ್ಟ್ ಕ್ವಶನ್, ರಿಮೂವಲ್ ಆಫ್ ಡೆಬ್ರೀಸ್ ಫ್ರಮ್ ದ ಟನಲ್ ಇಂಟೀರಿಯರ್ ಟು ಔಟ್ಸೈಡ್ ಈಸ್ ಕಾಲ್ಡ್. ಇದು ಕ್ವಶನ್ ಅರ್ಥ ಏನು ಗೊತ್ತಾ, ಈಗ ಈ ಥರ ಒಂದು ಇದು ಗ್ರೌಂಡ್ ಇದೆ ಅಂತ ತಿಳ್ಕೊಳ್ಳಿ. ಸೊ ಈ ಥರ ಹಿಲ್ಲಾಕಿದೆ, ಇಲ್ಲಿ ಏನು ಮಾಡ್ತಾಯಿದ್ರೆ ಈ ಥರ ಇದು ಈ ಥರ ಹಾರಿಜೆಂಟಲ್ ಆಗಿದೆ. ಸೊ ಈ ಥರ ಇಲ್ಲಿ ಏನು ಮಾಡ್ತಾಯಿದ್ರೆ ಕಟ್ಟಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಒಳಗಡೆ ಏನು ಮಟೀರಿಯಲ್ ಬರುತ್ತೆ ನೋಡಿ, ಇಲ್ಲಿ ಇಲ್ಲಿ ಏನು ಮಟೀರಿಯಲ್ ಬರುತ್ತಲ್ಲ ಅದನ್ನು ಹೊರಗಡೆ ತೆಗಿಬೇಕಾಗುತ್ತಾನೆ. ಸೊ ಅದು ಕೇಳ್ತಾ ಇರೋದು, ಅದು ಅದು ಕೇಳ್ತಾ ಇದ್ದಾರೆ. ಅದನ್ನು ನಾವು ಏನಂತೀವಿ, ಅದನ್ನು ಸಿಂಪಲಾಗಿ ನಾವು ಏನಂತೀವಿ ಅಂದರೆ ಮಕ್ಕಿಂಗ್ ಅಂತ ಅಂತೀವಿ. ಸೊ ಅದನ್ನು ನಾವು ಸಿಂಪಲಾಗಿ ಮಕ್ಕಿಂಗ್ ಅಂತ ಅಂತೀವಿ ಆಯಿತಾ. ಸೊ ಮಕ್ಕಿಂಗ್ ಅಂದರೆ ರಿಮೂವಲ್ ಆಫ್ ಬ್ಲಾಸ್ಟೆಡ್ ಡೆಬ್ರೀಸ್. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ರಿಮೂವಲ್ ಆಫ್ ಬ್ಲಾಸ್ಟೆಡ್ ಡೆಬ್ರೀಸ್. ಸೆಕೆಂಡ್, ಹೌಲಿಂಗ್ ಅಂದರೆ ಇಂಪಾರ್ಟೆಂಟ್ ಐಟಮ್ ಇನ್ ಟನಲಿಂಗ್, ವೆಲ್ ಆರ್ಗನೈಸ್ಡ್ ಟು ಅವಾಯ್ಡ್ ಅನ್ಡ್ಯೂ ಡಿಲೇ ಇನ್ ಅದರ್ ಆಪರೇಷನ್ಸ್ ಆಯಿತಾ. ಸೊ ಅದನ್ನು ಹೌಲಿಂಗ್ ಅಂತೀವಿ. ಟ್ರಾನ್ಸ್ಪೋರ್ಟಿಂಗ್ ಅಂದರೆ ಟೇಕಿಂಗ್ ಮಟೀರಿಯಲ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್, ಇದು ಗೊತ್ತಿದೆ ನಿಮಗೆ. ಓಕೆ, ಸೊ ಆನ್ಸರ್ ಏನಾಗುತ್ತೆ ಇದ್ರದ್ದು, ಸೊ ಡಿ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್. ನೆಕ್ಸ್ಟ್, ಲಿಮಿಟ್ ಸ್ಟೇಟ್ ಆಫ್ ಸರ್ವಿಸಬಿಲಿಟಿ ಫಾರ್ ಸ್ಟೀಲ್ ಸ್ಟ್ರಕ್ಚರ್ ಈಸ್. ಲಿಮಿಟ್ ಸ್ಟೇಟ್ ಆಫ್ ಸರ್ವಿಸಬಿಲಿಟಿ ಫಾರ್ ಸ್ಟೀಲ್ ಸ್ಟ್ರಕ್ಚರ್ ಅಂತ ಕೇಳ್ತಾ ಇದ್ದಾರೆ ನೋಡಿ. ಸ್ಟೀಲ್ ಸ್ಟ್ರಕ್ಚರ್ಗೆ ಯಾವ ಕೋಡ್ ಯೂಸ್ ಮಾಡ್ತೀರಾ ನಿಮ್ಗೆ ಗೊತ್ತಿದೆ, IS 800-2007 ಯೂಸ್ ಮಾಡ್ತೀರಾ. ಸೊ ಲಿಮಿಟ್ ಸ್ಟೇಟ್ ಆಫ್ ಸರ್ವಿಸಬಿಲಿಟಿ ಅಂದರೆ ಏನಾಗುತ್ತೆ, ಇಲ್ಲಿ ನಾನು ಝೂಮ್ ಮಾಡ್ತೀನಿ ನಿಮ್ಗೆ ಸ್ವಲ್ಪ ಕಾಣಿಸ್ಬೋದು. ಹಾಂ, ಸೊ ಲಿಮಿಟ್ ಸ್ಟೇಟ್ಸು ಎರಡಿದೆ, ಒಂದು ಲಿಮಿಟ್ ಸ್ಟೇಟ್ ಆಫ್ ಕೊಲ್ಯಾಪ್ಸ್, ಒಂದು ಲಿಮಿಟ್ ಸ್ಟೇಟ್ ಆಫ್ ಸರ್ವಿಸಬಿಲಿಟಿ. ಸೊ ಲಿಮಿಟ್ ಸ್ಟೇಟ್ ಆಫ್ ಕೊಲ್ಯಾಪ್ಸ್ ಮತ್ತು ಲಿಮಿಟ್ ಸ್ಟೇಟ್ ಆಫ್ ಸರ್ವಿಸಬಿಲಿಟಿಯಲ್ಲಿ
ಕೊಲ್ಯಾಪ್ಸಲ್ಲಿ ಏನೇನು ಬರುತ್ತೆ, ಏನು ಇಟ್ ಡೀಲ್ಸ್ ವಿತ್ ದ ಸ್ಟ್ರೆಂತ್ ಸ್ಟೆಬಿಲಿಟಿ ಆಫ್ ದಿ ಸ್ಟ್ರಕ್ಚರ್ ಅಂಡರ್ ಮ್ಯಾಕ್ಸಿಮಮ್ ಡಿಸೈನ್ ಲೋಡ್. ಅದೇ ಸರ್ವಿಸಬಿಲಿಟಿಯಲ್ಲಿ ಏನು ಬರುತ್ತೆ, ಸರ್ವಿಸಬಿಲಿಟಿ ಅಂದರೆ ಆಫ್ಟರ್ ಕನ್ಸ್ಟ್ರಕ್ಷನ್ನು ಏನೇನು ಪ್ರಾಬ್ಲಮ್ಸ್ ಬರುತ್ತೆ, ಫಾರ್ ಎಕ್ಸಾಂಪಲ್ ಡಿಫ್ಲೆಕ್ಷನ್ ಆಗಲಿ, ಕ್ರ್ಯಾಕಿಂಗ್ಸ್ ಆಗಲಿ, ಅರ್ಥ್ಕ್ವೇಕ್ಸ್ದು ಇದ್ರದ್ದೇನು ಬರುತ್ತಲ್ಲ, ಸೊ ಇಟ್ ಡೀಲ್ಸ್ ವಿತ್ ದ ಡಿಫ್ಲೆಕ್ಷನ್ ಕ್ರ್ಯಾಕಿಂಗ್ ಅಂಡರ್ ಸರ್ವಿಸ್ ಲೋಡ್, ಡ್ಯೂರಬಿಲಿಟಿ ಅಂಡರ್ ವರ್ಕಿಂಗ್ ಎನ್ವೈರ್ಮೆಂಟ್, ಸ್ಟೆಬಿಲಿಟಿ, ಫೈರ್ ರೆಸಿಸ್ಟೆನ್ಸ್. ಗೊತ್ತಾಯ್ತಾ? ಸೊ ಇದನ್ನು ನೋಡಿದಾಗ ಇಲ್ಲಿ ಕ್ವಶನ್ ನೋಡಿ, ಇವಾಗ ಸ್ಟ್ರೆಂತ್, ಡಿಫ್ಲೆಕ್ಷನ್, ಫೈರ್ ರೆಸಿಸ್ಟೆನ್ಸ್, ಸೊ ಆನ್ಸರ್ ಏನಾಗುತ್ತೆ ಹೇಳಿ, ಆಲ್ ಆಫ್ ದೀಸ್ ಅಂತ ಆಗುತ್ತೆ. ರೈಟ್, ಆಲ್ ಆಫ್ ದೀಸ್ ಅಂತ ಆನ್ಸರ್ ಆಗುತ್ತೆ. ಇದಕ್ಕೆ 23 ಆನ್ಸರ್ ಈಸ್ ಆಲ್ ಆಫ್ ದೀಸ್. ಓಕೆ, ನೆಕ್ಸ್ಟ್ ಕ್ವಶನ್, ದ ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸ್ ಈಸ್ ಡಿಫೈನ್ಡ್ ಆ್ಯಸ್. ಆಯಿತಾ? ಪ್ಲಾಸ್ಟಿಕ್ ಅಂದರೆ ಇದು ಸ್ಟ್ರೆಂತ್ ಆಫ್ ಮಟೀರಿಯಲ್, ಸ್ಟ್ರೆಂತ್ ಆಫ್ ಮಟೀರಿಯಲ್ ಕ್ವಶನ್ ಇದೆ. ಸ್ಟ್ರೆಂತ್ ಆಫ್ ಮಟೀರಿಯಲ್ ಕ್ವಶನಲ್ಲಿ ಇದು ಪ್ಲಾಸ್ಟಿಕ್ ಅನಾಲಿಸಿಸ್ ಅಂತ ಬರುತ್ತೆ, ಇಲ್ಲ ಸ್ಟ್ರಕ್ಚರಲ್ ಅನಾಲಿಸಿಸು ಅನ್ಬೋದು. ಅದ್ರ ಕ್ವಶನ್ ಇದೆ ಇದು. ಸೊ ಅದರಲ್ಲಿ ಇದು ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸ್ ಅಂದರೆ ಏನಾಗುತ್ತೆ ನಿಮಗೆ ಗೊತ್ತಿದೆ. ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸಲ್ಲಿ ಏನು ಮಾಡ್ತಾರೆ ಗೊತ್ತಾ? ಸೊ ದಿಸ್ ಇಟ್ ಈಸ್ ಅ ರೇಷ್ಯೋ ಆಫ್ ಪ್ಲಾಸ್ಟಿಕ್ ಮೂಮೆಂಟ್ ಕೆಪಾಸಿಟಿ ಟು ದ ಈಲ್ಡ್ ಸ್ಟ್ರೆಸ್ ಅಂತಾರೆ. ರೈಟ್, ಸೊ ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸ್ ಅಂದರೆ ಏನು, ಈಸ್ ಯೂಸ್ ಟು ಡಿಟರ್ಮೈನ್ ದ ಲಿಮಿಟ್ ಸ್ಟೇಟ್ ಆಫ್ ಸ್ಟೀಲ್ ಬೀಮ್ಸ್ ಡಿಫೈನ್ಡ್ ಆಸ್ ಅ ಪಾಯಿಂಟ್ ವೆನ್ ದ ಎಂಟೈರ್ ಕ್ರಾಸ್ ಸೆಕ್ಷನ್ ಹ್ಯಾಸ್ ಈಲ್ಡೆಡ್. ಆಯಿತಾ? ಪ್ಲಾಸ್ಟಿಕ್ ಮೂಮೆಂಟ್ ಅಂದರೆ ಏನು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೆಕ್ಷನ್, ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸ್ ಬೇರೆ, ಮತ್ತು ಪ್ಲಾಸ್ಟಿಕ್ ಮೂಮೆಂಟ್ ಬೇರೆ. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸ್ ಅವ್ರು ಕೇಳ್ತಾ ಇರೋದು. ಸೊ ಪ್ಲಾಸ್ಟಿಕ್ ಸೆಕ್ಷನ್ ಮಾಡ್ಯುಲಸ್ ಅಂತಂದ್ರೆ ಏನು, ಯೂಸ್ ಟು ಡಿಟರ್ಮೈನ್ ದ ಲಿಮಿಟ್ ಸ್ಟೇಟ್ ಆಫ್ ಸ್ಟೀಲ್ ಬೀಮ್ಸ್ ಡಿಫೈನ್ಡ್ ಆಸ್ ಅ ಪಾಯಿಂಟ್ ವೆನ್ ದ ಎಂಟೈರ್ ಕ್ರಾಸ್ ಸೆಕ್ಷನ್ ಹ್ಯಾಸ್ ಈಲ್ಡೆಡ್. ಕ್ರಾಸ್ ಸೆಕ್ಷನ್ ಅಂತಂದರೆ ಈಗ ಇದೊಂದು ಐ ಸೆಕ್ಷನ್ ಇದೆ. ಸೊ ಇದು ಎಲ್ಲಿ ಈಲ್ಡ್ ಆಗುತ್ತೆ, ಇಲ್ಲಿಂದ ನೀವು ಲೋಡ್ ಹಾಕಿದಾಗ ಇದು ಈ ಥರ ಓವರ್ಟರ್ನ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಈ ಥರ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ, ವೆಬ್ ಈ ಥರ ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಸೆಕ್ಷನ್ ಮಾಡ್ಯುಲಸ್ ಅಂತಾರೆ. ಸೆಕ್ಷನ್ ಮಾಡ್ಯುಲಸ್ ಫಾರ್ಮುಲಾ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ವಾಟ್ ಈಸ್ ಸೆಕ್ಷನ್ ಮಾಡ್ಯುಲಸ್. ಗೊತ್ತಾಯ್ತಾ? ಸೊ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಫಾರ್ಮುಲಾ ಬೇರೆ ಇದೆ ನೋಡಿ, ಬಿ ಇಂಟು ಎಚ್ ಬೈ ಟು ಆರ್ ಎಚ್ ಬೈ ಫೋರ್ ಪ್ಲಸ್ ಬಿ ಎಚ್ ಬೈ ಟು ಎಚ್ ಬೈ ಫೋರ್, ದಟ್ ಈಸ್ ಬಿ ಎಚ್ ಸ್ಕ್ವೇರ್ ಬೈ ಫೋರ್ ಅಂತ ಇವರು ಹೇಳ್ತಾರೆ ಸೆಕ್ಷನ್ ಮಾಡ್ಯುಲಸ್ಸು. ಓಕೆ, ಸೊ ವಾಟ್ ಈಸ್ ದ ಆನ್ಸರ್ ಫಾರ್ ನಾವ್ ದಿಸ್ ಕ್ವಶನ್? ದಟ್ ಈಸ್ ಅ ಬಿ, ದ ರೇಷಿಯೋ ಆಫ್ ಪ್ಲಾಸ್ಟಿಕ್ ಮೂವ್ಮೆಂಟ್ ಕೆಪಾಸಿಟಿ ಟು ದ ಈಲ್ಡ್ ಸ್ಟ್ರೆಸ್ ಈಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್. ಬಿ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ದ ಫ್ಯಾಕ್ಟರ್ ಆಫ್ ಸೇಫ್ಟಿ, ಒಂದು ನಿಮಿಷ, ಸಾರಿ, ದ ಫ್ಯಾಕ್ಟರ್ ಆಫ್ ಸೇಫ್ಟಿ ಅಗೇನೆಸ್ಟ್ ಓವರ್ ಟರ್ನಿಂಗ್ ಇನ್ ಮೇಸನ್ರಿ ಡ್ಯಾಮ್ ಶುಡ್ ಬಿ. ಆಯಿತಾ? ಇದು ಮೇಸನ್ರಿ ಡ್ಯಾಮ್ ಮತ್ತು ಡಿ ಎಸ್ ಎಸ್ ಕ್ವಶನ್ ಇದೆ. ಫ್ಯಾಕ್ಟರ್ ಆಫ್ ಸೇಫ್ಟಿ ಅಗೇನೆಸ್ಟ್ ಓವರ್ ಟರ್ನಿಂಗ್ ಇನ್ ದ ಮೇಸನ್ರಿ ಡ್ಯಾಮ್ಸ್ ಅಂತ ಕೇಳ್ತಾ ಇರೋದು. ಅದು ಎಷ್ಟಿರುತ್ತೆ? ಆಲ್ವೇಸ್ ಗ್ರೇಟರ್ ದೆನ್ ಟೂ ಇರುತ್ತೆ. ಯಾಕೆ ಗ್ರೇಟರ್ ದೆನ್ ಟೂ ಇರುತ್ತೆ? ದ ಫ್ಯಾಕ್ಟರ್ ಆಫ್ ಸೇಫ್ಟಿ ಫಾರ್ ಶಾಲೋ ಫೌಂಡೇಶನ್ ಅಗೇನೆಸ್ಟ್ ಓವರ್ ಟರ್ನಿಂಗ್ ಶಾಲ್ ನಾಟ್ ಬಿ ಲೆಸ್ ದೆನ್ 1.5. ಆಯಿತಾ? ವೆನ್ ಎ ಡೆಡ್ ಲೋಡ್, ಲೈವ್ ಲೋಡ್ ಆ್ಯಂಡ್ ದ ಅರ್ತ್ ಪ್ರೆಷರ್ಸ್ ಆರ್ ಕನ್ಸಿಡರ್ಡ್ ಟುಗೆದರ್ ವಿತ್ ವಿಂಡ್ ಲೋಡ್ ಆರ್ ಸಿಸ್ಮಿಕ್ ಫೋರ್ಸಸ್, ವೆನ್ ಡೆಡ್ ಲೋಡ್, ಲೈವ್ ಲೋಡ್ ಆ್ಯಂಡ್ ಅರ್ತ್ ಪ್ರೆಷರ್ ಓನ್ಲಿ ಆರ್ ಕನ್ಸಿಡರ್ಡ್, ಫ್ಯಾಕ್ಟರ್ ಆಫ್ ಸೇಫ್ಟಿ ಶಾಲ್ ಬಿ ನಾಟ್ ಲೆಸ್ ದೆನ್ 2 ಅಂತ ಹೇಳ್ತಾ ಇರೋದು. ಆಯಿತಾ? ಯಾವ್ಯಾವ ಫ್ಯಾಕ್ಟರ್ಸ್ ಕನ್ಸಿಡರ್ ಮಾಡ್ತಾ ಇದ್ದಾರೆ, ಡೆಡ್ ಲೋಡ್, ಲೈವ್ ಲೋಡ್, ಅರ್ತ್ ಪ್ರೆಷರು, ಇದನ್ನು ಕನ್ಸಿಡರ್ ಮಾಡಿದಾಗ ಅದು ಗ್ರೇಟರ್ ದೆನ್ 2 ತಗೋತಾರೆ. ಡೆಡ್ ಲೋಡ್, ಲೈವ್ ಲೋಡ್ ಆ್ಯಂಡ್ ಅರ್ತ್ ಪ್ರೆಷರ್ ಓನ್ಲಿ ಕನ್ಸಿಡರ್ಡ್, ಫ್ಯಾಕ್ಟರ್ ಆಫ್ ಸೇಫ್ಟಿ ಶಾಲ್ ನಾಟ್ ಬಿ ಲೆಸ್ ದೆನ್ 2 ಅಂತ ಹೇಳ್ತಾ ಇರೋದು. ಗೊತ್ತಾಯ್ತಾ? ಸೊ ಈ ಥರ ನೀವೇನು ಡ್ರಾ ಮಾಡ್ತಿರಲ್ಲ, ಈಗ ಇದು ಡ್ಯಾಮ್ ಇರುತ್ತೆ ಈ ಥರ. ಸೊ ಇದ್ರದ್ದು ಏನಿದು ಇರುತ್ತಲ್ಲ, ಏನೇಳಿ, ಫ್ಯಾಕ್ಟರ್ ಆಫ್ ಸೇಫ್ಟಿ ಯಾಕೆ ಜಾಸ್ತಿ ಇಟ್ಕೋತಾರೆ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ನ್ಯಾಚುರಲ್ ಫ್ಯಾಕ್ಟರ್ಸ್ ಏನೂ ಇರುತ್ತಲ್ಲ, ಅದಕ್ಕೆ ಎಫೆಕ್ಟ್ ಆಗಬಾರ್ದು ಅಂತ ಫ್ಯಾಕ್ಟರ್ ಆಫ್ ಸೇಫ್ಟಿನೇ ಯೂಸ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಸ್ಲೆಂಡರ್ನೆಸ್ ರೇಷಿಯೋ ಆಫ್ ಎ ಸಿಂಗಲ್ ಆ್ಯಂಗಲ್ ಸ್ಟ್ರಟ್ ಶುಡ್ ಬಿ ಲೆಸ್ ದೆನ್. ಸ್ಲೆಂಡರ್ನೆಸ್ ರೇಷಿಯೋ ಆಫ್ ಎ ಸಿಂಗಲ್ ಆ್ಯಂಗಲ್ ಸ್ಟ್ರಟ್ ಶುಡ್ ಬಿ ಲೆಸ್ ದೆನ್. ಏನಿರುತ್ತೆ ಇದು ಸ್ಲೆಂಡರ್ನೆಸ್ ರೇಷಿಯೋ, ನಿಮ್ಗೆ ಗೊತ್ತಿದೆ. ಆಯಿತಾ? ಎಫೆಕ್ಟಿವ್ ಲೆಂತ್ ಡಿವೈಡೆಡ್ ಬೈ ಎಲ್ ಬೈ ಡಿ ಅಂತ ಅಂತೀವಿ ನೋಡಿ, ಎಲ್ ಎಫೆಕ್ಟಿವ್ ಬೈ ಡಿ, ಡೆಪ್ತ್ ಆಫ್ ದಿ ಬೀಮ್ ಆರ್ ಡೆಪ್ತ್ ಆಫ್ ಇದೇನಂತೀವಲ್ಲ ಅದಿದೆ. ಸೊ ಟೈಪ್ ಆಫ್ ಮೆಂಬರ್ಸ್ ಏನೇನಿದೆ, ಆಯಿತಾ, ಟೈಪ್ ಆಫ್ ಮೆಂಬರ್ಸ್ ಏನೇನಿದೆ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ. ಆಯಿತಾ? ಟೈಪ್ ಆಫ್ ಮೆಂಬರ್ಸು ಇಲ್ಲಿ ನೋಡಿ, ಟೈಪ್ ಆಫ್ ಮೆಂಬರ್ ಏನಿದೆ, ಕಂಪ್ರೆಸಿವ್ ಲೋಡ್ಸ್ ರಿಸಲ್ಟಿಂಗ್ ಫ್ರಮ್ ಡೆಡ್ ಲೋಡ್ ಆ್ಯಂಡ್ ಸೂಪರ್ ಇಂಪೋಸ್ ಲೋಡ್. ಸೊ ಮ್ಯಾಕ್ಸಿಮಮ್ ಸ್ಲೆಂಡರ್ಸ್ ರೇಷಿಯೋ ಎಷ್ಟಿದೆ ಅದಕ್ಕೆ, ಅದಕ್ಕೆ ಎಷ್ಟಿದೆ, 180 ಇದೆ. ರೈಟ್, ಸೊ ಮೆಂಬರ್ ಇದು ಆಯಿತು. ಈಗ ಇದು ಮೆಂಬರ್ ಸಬ್ಜೆಕ್ಟೆಡ್ ಟು ಕಂಪ್ರೆಸಿವ್ ಲೋಡ್ಸ್ ರಿಸಲ್ಟಿಂಗ್ ಫ್ರಮ್ ವಿಂಡ್ ಅರ್ಥ್ಕ್ವೇಕ್ ಫೋರ್ಸಸ್ ಪ್ರೊವೈಡೆಡ್ ದ ಡಿಫಾರ್ಮೇಷನ್ ಆಫ್ ಸಚ್ ಮೆಂಬರ್ಸ್ ಡಸ್ ನಾಟ್ ಅಡ್ವರ್ಸ್ಲಿ ಎಫೆಕ್ಟ್ ದ ಸ್ಟ್ರೆಸ್ ಇನ್ ದ ಎನಿ ಪಾರ್ಟ್ ಆಫ್ ದಿ ಸ್ಟ್ರಕ್ಚರ್. ಅದಕ್ಕೆ 250 ಅಂತಾರೆ.
So member normally carrying tension but subjected to reversal of stresses due to wind or earthquake forces. ಅದನ್ನು 350 ಅಂತ ತೊಳ್ತೀವಿ. ಸೊ ಇದು ಏನೇನು ಕಂಡೀಷನ್ಸ್ ಕೊಟ್ಟಿದ್ದಾರಲ್ಲ ಅದು ನೀವು ನೆನಪಿಡಬೇಕಾಗುತ್ತೆ. ಸೊ ಎಲ್ ಎಫೆಕ್ಟಿವ್ ಅಂತ ನಿಮಗೆ ಗೊತ್ತಾಗುತ್ತಲ್ಲ. ಸೊ ಎಲ್ ಎಫೆಕ್ಟಿವ್ ಅಂದರೆ ಸ್ಲೆಂಡರ್ಸ್ ರೇಷಿಯೋ. ನಿಮ್ಗೆ ಏನು ಹೇಳ್ತಾ ಇರೋದು, ಎಲ್ ಎಫೆಕ್ಟಿವ್ ಡಿವೈಡೆಡ್ ಬೈ ಡೆಪ್ತ್ ಆಫ್ ದಿ ಬೀಮ್ ಅಂತ ಅಂತೀವಿ ನೋಡಿ, ಗೊತ್ತಾಯ್ತಾ. ಸೊ ಆ ಫಾರ್ಮುಲಾ ಯೂಸ್ ಮಾಡಿದಾಗ ಸೊ ಏನಾಗುತ್ತೆ, ಇದ್ರದ್ದು ಆನ್ಸರು, ಇದ್ರ ಆನ್ಸರ್ ಆಗುತ್ತೆ 180 ಡಿಗ್ರಿ ಅಂತ ಬರೋದಿಲ್ಲ, 180 ಅಂತ ಬರುತ್ತೆ. ಓಕೆ, ಅರ್ಥ ಆಯ್ತಾ? ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 27. ಒಂದು ನಿಮಿಷ. ಓಕೆ, ಕ್ವಶನ್ ನಂಬರ್ 27. ಮ್ಯಾಕ್ಸಿಮಮ್ ಡಿಫ್ಲೆಕ್ಷನ್ ಆಫ್ ಎ ಸಿಂಪ್ಲಿ ಸಪೋರ್ಟೆಡ್ ಬೀಮ್. ಸ್ಟ್ರೆಂತ್ ಆಫ್ ಮೆಟೀರಿಯಲ್ ಕ್ವಶನ್ ಇದೆ ಅದು, ಸ್ಟ್ರೆಂತ್ ಆಫ್ ಮೆಟೀರಿಯಲ್ ಕ್ವಶನ್. ಸೊ ಡಿಫ್ಲೆಕ್ಷನ್ ಆಫ್ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಆಫ್ ಲೆಂತ್ ಎಲ್ ವಿತ್ ಯೂನಿಫಾರ್ಮ್ಲಿ ಡಿಸ್ಟ್ರಿಬ್ಯೂಟೆಡ್ ಡಬ್ಲ್ಯೂ ಕಿಲೋನ್ಯೂಟನ್ ಪರ್ ಯೂನಿಟ್ ಲೆಂತ್ ಈಸ್ ವಾಟ್. ಸೊ ಇದು ಕಂಡೀಷನ್ ಯಾವ ಥರ ಕೊಟ್ಟಿದ್ದಾರೆ ನೋಡಿ, ಕಂಡೀಷನ್ ಏನು ಕೊಟ್ಟಿದ್ದಾರೆ, ಈ ಥರ ಇದೆ. ಡಿಫ್ಲೆಕ್ಷನ್ ಆಫ್ ಸಿಂಪ್ಲಿ ಸಪೋರ್ಟೆಡ್ ಬೀಮ್, ಇದು ಸಿಂಪ್ಲಿ ಸಪೋರ್ಟೆಡು, ಎಲ್ ಲೆಂತ್ ವಿತ್ ಯೂನಿಫಾರ್ಮ್ಲಿ ಡಿಸ್ಟ್ರಿಬ್ಯೂಟೆಡ್, ಈ ಥರ ಬರುತ್ತೆ. ಸೊ ಇದನ್ನು ನೀವು ಡ್ರಾ ಮಾಡಿದಾಗ ಯಾವ ಥರ ಬರುತ್ತೆ, ಇದ್ರದ್ದು ಏನಂತಾರೆ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಈ ಥರ ಬರುತ್ತೆ, ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಈ ಥರ ಬರುತ್ತೆ, ಶಿಯರ್ ಫೋರ್ಸ್ ಡಯಾಗ್ರಾಮ್ ಯಾವ ಥರ ಬರುತ್ತೆ, ಶಿಯರ್ ಫೋರ್ಸ್ ಡಯಾಗ್ರಾಮ್ ಈ ಥರ ಬರುತ್ತೆ. ಓಕೆ, ಸೊ ಈ ಥರ ಡಯಾಗ್ರಾಮ್ ಬರುತ್ತೆ. ಸೊ ಬಟ್ ಇಲ್ಲಿ ಅವ್ರು ಕೇಳ್ತಾ ಇರೋದೇನು, ಅವ್ರು ಕೇಳ್ತಾ ಇರೋದು ಡಿಫ್ಲೆಕ್ಷನ್. ಸೊ ಆನ್ಸರ್ ಏನಾಗುತ್ತೆ, ಆನ್ಸರ್ ಡೈರೆಕ್ಟಾಗಿ ಇದು ಬರುತ್ತೆ, 5WL^4/384EI. ಸೊ ಇದು ಯಾವ ಥರ ಬಂತು ಅಂತಂದರೆ ಅದು ನೀವು ಡೆರಿವೇಷನ್ ಮಾಡಬೇಕಾಗುತ್ತೆ, ಆವಾಗ ಗೊತ್ತಾಗುತ್ತೆ. ಬಟ್ ನಿಮಗೆ ಇಲ್ಲಿ ಡೈರೆಕ್ಟ್ ಕ್ವಶನ್ ಕೇಳ್ತಾ ಇದ್ದರೆ ಡೈರೆಕ್ಟಾಗಿ ನೆನ್ಪಿಡಿ ಸಾಕು. ಓಕೆ, ಹಾಂ, ನಿಮಗೆ ಫುಲ್ಲು ಡೀಟೇಲಲ್ಲಿ ಬೇಕಾದರೆ ಇಲ್ಲಿ ಹೇಳ್ತೀನಿ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಬೆಂಡಿಂಗ್ ಬೀಮ್, ಬೆಂಡಿಂಗ್ ಯಾವ ಥರ ಆಗುತ್ತೆ, ಯಾವ ಥರ ಏನು ಫಾರ್ಮುಲಾ ಆಗುತ್ತೆ ಅಂತ. ಫಸ್ಟ್ ನೋಡಿ, ಫಸ್ಟ್ ಏನಿದೆ, ಫಸ್ಟು ಕ್ಯಾಂಟಿಲಿವರ್ ಬೀಮ್ ಎಂಡ್ ಸ್ಲೋಪ್ ಏನಾಗುತ್ತೆ, ML/EI. ಎಮ್ ಏನಿದೆ, ಮೂಮೆಂಟ್ ಇದೆ. ಅದೇ ಮ್ಯಾಕ್ಸಿಮಮ್ ಡಿಫ್ಲೆಕ್ಷನ್ ಏನಿದೆ, ML^2EI. ಮ್ಯಾಕ್ಸಿಮಮ್ ಬೆಂಡಿಂಗ್ ಮೂಮೆಂಟ್ ಏನಿದೆ, ಎಮ್ ಅಂತ ಇದೆ. ರೈಟ್, ಫಸ್ಟ್ ಕಂಡೀಷನ್. ಸೆಕೆಂಡ್ ಒನ್ ಏನಿದೆ, ಕ್ಯಾಂಟಿಲಿವರ್ ಬೀಮ್ ವಿತ್ ಪಾಯಿಂಟ್ ಲೋಡ್ ಎಟ್ ದ ಎಂಡ್. ಅದಕ್ಕೆ ಎಂಡ್ ಸ್ಲೋಪ್ ಏನಾಗುತ್ತೆ, WL^2EI. ಮ್ಯಾಕ್ಸಿಮಮ್ ಡಿಫ್ಲೆಕ್ಷನ್ ಏನಾಗುತ್ತೆ, ಸೆಕೆಂಡ್ ಒನ್, ಇಲ್ಲಿ ಸೆಕೆಂಡ್ ಒನ್ ನಾನು ಇದು ಹೇಳ್ತಾ ಇರೋದು, ಗೊತ್ತಾಯ್ತಾ, WL^2/3EI ಆಗುತ್ತೆ. ಮ್ಯಾಕ್ಸಿಮಮ್ ಬೆಂಡಿಂಗ್ ಮೂಮೆಂಟ್ W×L. ಎಲ್ ಯಾವುದು, ಇದು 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 ಎಲ್ ಲೆಂತ್. ಥರ್ಡ್ ಒನ್ ಏನಿದೆ, ಕ್ಯಾಂಟಿಲಿವರ್ ವಿತ್ ಫುಲ್ ಲೆಂತ್ UDL, ಯೂನಿಫಾರ್ಮ್ಲಿ ಡಿಸ್ಟ್ರಿಬ್ಯೂಟೆಡ್ ಲೋಡ್. ಎಂಡ್ ಸ್ಲೋಪ್ WL^3/6EI ಆಗುತ್ತೆ. ಆಮೇಲೆ ಮ್ಯಾಕ್ಸಿಮಮ್ ಡಿಫ್ಲೆಕ್ಷನ್ WL^4/8EI ಆಗುತ್ತೆ. ಅದೇ ಮ್ಯಾಕ್ಸಿಮಮ್ ಬೆಂಡಿಂಗ್ ಮೂಮೆಂಟ್ ಏನಾಗುತ್ತೆ, WL^2 ಆಗುತ್ತೆ. ಅದೇ ನೋಡಿ ಇವಾಗ ನೆಕ್ಸ್ಟ್ ಏನಿದೆ, ಎರಡು ಕಡೆ ಮೂಮೆಂಟ್ ಇದ್ದಾಗ, ಮೂಮೆಂಟ್ ಇದ್ದಾಗ ಯಾವ ಥರ ಆಗುತ್ತೆ. ಫೋರ್ತ್ ಒನ್ ಇದೆ, ಫಿಫ್ತ್ ಒನ್ ನೋಡಿ. ಫಿಫ್ತ್ ಒನ್ ಏನಿದೆ, ಸಿಂಪ್ಲಿ ಸಪೋರ್ಟೆಡ್ ಎಟ್ ದ ಪಾಯಿಂಟ್ ಲೋಡ್ ಎಟ್ ದ ಸೆಂಟರ್, WL^3/48EI. ಮ್ಯಾಕ್ಸಿಮಮ್ ಡಿಫ್ಲೆಕ್ಷನ್ ಆಗುತ್ತೆ, ಮ್ಯಾಕ್ಸಿಮಮ್ ಬೆಂಡಿಂಗ್ ಮೂಮೆಂಟ್ WL^4 ಆಗುತ್ತೆ. ಅದೇ ಸಿಂಪ್ಲಿ ಸಪೋರ್ಟೆಡ್ ವಿತ್ UDL ಇದ್ದಾಗ WL^4/384EI. ಈಗ ಕೊಟ್ಟಿರೋ ಕ್ವಶನ್ ಆನ್ಸರ್ ಇಲ್ಲಿದೆ, ಆಯಿತಾ. ಸೇಮ್ ಕ್ವಶನ್ನು ಇನ್ನೊಂದು ಬರುತ್ತೆ. ಇದು ಸೆಂಟ್ರಲ್ಲಿದೆ, ಇದು ಸೆಂಟ್ರಲ್ಲಿದೆ. ಅದೇ ಸೆಂಟ್ರಲ್ ಇಲ್ಲ, ಬೇರೆ ಎಲ್ಲೋ, ಇದು ಒಂದು ಎ ಡಿಸ್ಟೆನ್ಸಲ್ಲಿ, ಇದು ಬಿ ಡಿಸ್ಟೆನ್ಸಲ್ಲಿ ಕೊಟ್ಟಾಗ ಸೊ ಎಲ್ಲ ಫಾರ್ಮುಲಾಸು ಚೇಂಜ್ ಆಗಿಬಿಡುತ್ತೆ. ಅದು ಯಾವ ಥರ ಆಗುತ್ತೆ ಇಲ್ಲಿ ಕೊಟ್ಟಿದ್ದೀನಿ. ಓಕೆ, ಸೊ ಈ ಥರ ಈ ಟ್ಯಾಬ್ಲೆಟ್ ಕಾಲಮ್ನ ನಿಮ್ಮ ನೋಟ್ಸಲ್ಲಿ ಬರೆದಿಟ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ. ತುಂಬ ಇಂಪಾರ್ಟೆಂಟ್ ಇದೆ ಇದು, ಯಾಕೆಂದರೆ ನೀವು ಅವಾಯ್ಡ್ ಮಾಡಿದ್ರೆ ಇದರಲ್ಲಿ ಕ್ವಶನ್ಸ್ ಬರೋ ಚಾನ್ಸಸ್ ಇದೆ. ಓಕೆ ಸರಿನಾ, ನೆಕ್ಸ್ಟ್ ಕ್ವಶನ್. ಇನ್ನೊಂದು ಎರಡು ಕ್ವಶನ್ ಇದೆ, ಮುಗಿಸ್ಬಿಡೋಣ. ಕ್ವಾಂಟಿಟಿ ಆಫ್ ಐರನ್ ವರ್ಕ್ ಆರ್ ಕಂಪ್ಯೂಟೆಡ್ ಜನರಲಿ ಇನ್ ಟರ್ಮ್ಸ್ ಆಫ್. ಸೊ ಇದು ಯಾವುದು ಕ್ವಶನ್ ಇದೆ, ಇದು ಕ್ವಶನ್ ಬಂದುಬಿಟ್ಟು ಎಸ್ಟಿಮೇಟಿಂಗ್ ಆ್ಯಂಡ್ ಕಾಸ್ಟಿಂಗ್ ಕ್ವಶನ್ ಇದೆ, ಎಸ್ಟಿಮೇಟಿಂಗ್ ಆ್ಯಂಡ್ ಕಾಸ್ಟಿಂಗ್ ಕ್ವಶನ್. ಸೊ ಇದು ಕ್ವಶನ್ ಏನು ಕೇಳ್ತಾರೆ, ಐರನ್ ವರ್ಕ್ ಬಗ್ಗೆ ಕೇಳ್ತಾ ಇರೋದು. ಕಂಪ್ಯೂಟರ್ ಜನರಲಿ ಇನ್ ಟರ್ಮ್ಸ್ ಆಫ್, ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ, ಏರಿಯಾ ಇನ್ ಸ್ಕ್ವೇರ್ ಮೀಟರ್, ವೇಟ್ ಇನ್ ಕಿಲೋಗ್ರಾಮ್, ನಂಬರ್ಸ್, ವಾಲ್ಯೂಮ್ ಇನ್ ಕ್ಯೂಬಿಕ್ ಮೀಟರ್ಸ್. ಸೊ ಇದು ನೋಡಿ, ಇದೆಲ್ಲ ಕರೆಕ್ಟ್ ಆಗಿದೆ, ಇದೆಲ್ಲ ಕರೆಕ್ಟ್ ಆಗಿದೆ. ಬಟ್ ಈ ಕ್ವಶನ್ಗೆ ಇದು ರಿಲೇಟೆಡ್ ಇಲ್ಲ. ಸೊ ಇದು ಇದ್ರದ್ದೇನಾಗುತ್ತೆ, ಆನ್ಸರ್ ಆಗುತ್ತೆ, ವೇಟ್ ಇನ್ ಕಿಲೋಗ್ರಾಮ್ ಅಂತ ಇದೆ. ಸಿಮೆಂಟ್ ನೋಡಿ, ಇಲ್ಲಿ ಸ್ವಲ್ಪ ಮೆಜರ್ಮೆಂಟ್ಸು ನಾನು ಯೂನಿಟ್ ಆಫ್ ಮೆಜರ್ಮೆಂಟು ವಿತ್ ಮೆಟೀರಿಯಲ್ ಕೊಟ್ಟಿದ್ದೀನಿ. ಸಿಮೆಂಟ್ ಯಾವತ್ತೂ ಬ್ಯಾಗಲ್ಲಿ ಮೆಜರ್ ಮಾಡ್ತಾರೆ, ಸ್ಯಾಂಡ್ ಅಗ್ರಿಗೇಟ್ ಮತ್ತು ಬ್ರಿಕ್ ಬ್ಯಾಟ್ಸು ಕ್ಯೂಬಿಕ್ ಮೀಟರಲ್ಲಿ, ಬ್ರಿಕ್ ನಂಬರ್ಸಲ್ಲಿ ಎಷ್ಟು ನಂಬರ್ಸ್ ಇದೆ ಅಂತ, ವೈಟ್ ಸಿಮೆಂಟ್ KGಯಲ್ಲಿ, ಲೈಮು ಕ್ವಿಂಟಲ್, ವುಡ್ ಕ್ಯೂಬಿಕ್ ಮೀಟರ್, ಸ್ಟೀಲ್ KGಯಲ್ಲಿ, GI ಶೀಟ್ KG, AC ಶೀಟ್ ಸ್ಕ್ವೇರ್ ಮೀಟರ್.
ಸೊ ಇಲ್ಲಿ ನಮಗೆ ಕೇಳ್ದಿರೋದು ಯಾವುದು, ಕೇಳ್ತಾ ಇರೋದು ಯಾವುದು, ಐರನ್ ವರ್ಕ್ ಕೇಳ್ತಾ ಇದ್ದಾರೆ. ನಮಗೆ ಯಾವುದು ಕೇಳ್ತಾ ಇದ್ದಾರೆ, ಐರನ್ ವರ್ಕ್ ಕೇಳ್ತಾ ಇದ್ದಾರೆ. ಸೊ ಏನಾಗುತ್ತೆ, ಅದನ್ನು ನಾವು ವೇಟ್ ಇನ್ ಕಿಲೋಗ್ರಾಮಲ್ಲಿ ಯೂಸ್ ಮಾಡ್ತೀವಿ, ವೇಟ್ ಇನ್ ಕಿಲೋಗ್ರಾಮಲ್ಲಿ ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 29. ಇನ್ ಎ ಮೇಸನ್ರಿ ರಿಟೇನಿಂಗ್ ವಾಲ್ ಆಫ್ ಹೈಟ್ ಎಚ್, ರಿಟೇನಿಂಗ್ ವಾಲ್ ಈ ಥರ ಇರುತ್ತೆ, ಇಲ್ಲ ಈ ಥರ ಸ್ಲೋಪ್ ಇರುತ್ತೆ, ಈ ಥರ ಬಂದುಬಿಟ್ಟು ಈ ಥರ ಡ್ಯಾಮು, ಇಲ್ಲ ಈ ಥರನೇ ಇರುತ್ತೆ ಅಂತ ತಿಳ್ಕೊಳ್ಳಿ. ಈ ಥರ ಇದೆ ರಿಟೇನಿಂಗ್ ವಾಲ್ ಆಫ್ ಹೈಟ್ ಹೆಚ್. ಬೇಡ, ಇದೆಲ್ಲ ಈ ಥರ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ. ಹಾಂ, ಓಕೆ, ಈ ಥರ ರಿಟೇನಿಂಗ್ ವಾಲ್ ಇದೆ, ಈ ಥರ ಇದೆ ಅಂತ ತಿಳ್ಕೊಳ್ಳೋಣ. ಓಕೆ, ಮೇಸನ್ರಿ ಆಫ್ ಎ ರಿಟೇನಿಂಗ್ ವಾಲ್ ಆಫ್ ಹೈಟ್ ಹೆಚ್, ಹೈಟ್ ಹೆಚ್ ಇದೆ, ಆಯಿತಾ, ಹೆಚ್ ಇದೆ ಅಂತ ತಿಳ್ಕೊಳ್ಳೋಣ. ದ ಹಾರಿಜೆಂಟಲ್ ಪ್ರೆಷರ್ ಆಫ್ ದ ಅರ್ತ್, ಈ ಕಡೆ ಅರ್ತ್ ಇದೆ, ಈ ಥರ ಇದು ಒಂದು ಗ್ರೌಂಡ್ ಲೆವೆಲ್ ಇದೆ, ಇಲ್ಲಿ ಸಾಯಿಲ್ ಇದೆ, ಆಯಿತಾ. ಸೊ ಇಲ್ಲೆಲ್ಲ ಸಾಯಿಲ್ ಇರುತ್ತೆ, ಅದರದ್ದು ಅರ್ತ್ ಪ್ರೆಷರ್ ಯಾವ ಥರ ಇರುತ್ತೆ, ಈ ಥರ ಈ ಕಡೆ ಇದೆ, ಇದ್ರ ಮೇಲೆ ಪ್ರೆಷರ್ ಇದೆ. ಸೊ ಎಟ್ ವಾಟ್ ಡಿಸ್ಟೆನ್ಸ್ ಅದು ಆ್ಯಕ್ಟ್ ಆಗುತ್ತೆ ಅಂತ ಕೇಳ್ತಾ ಇರೋದು, ಹೌದಾಯ್ತಾ. ಸೊ ಈ ಥರ ಇದೆ, ಈ ಥರ ಆ್ಯಕ್ಟ್ ಆಗ್ತಾ ಇದೆ. ಸೊ ಯಾವ ಹೈಟಿಂದ ಅದು ಆ್ಯಕ್ಟ್ ಆಗ್ತಾ ಇದೆ ಅದು ಕೇಳ್ತಾ ಇರೋದು. ಅದು ಯಾವತ್ತೂ ನಿಮಗೆ ಗೊತ್ತೇ ಇದೆ, ಎಚ್ ಬೈ ತ್ರೀ ಫ್ರಮ್ ದ ಬೇಸ್ ಅಂತ ಹೇಳ್ತಾ ಇರೋದು. ಎಚ್ ಬೈ ತ್ರೀ ಫ್ರಮ್ ದ ಬೇಸ್ ಯಾವ ಥರ ಅಂತ ಹೇಳಲ್ಲ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಡ್ರಾ ಮಾಡ್ತೀನಿ ಈ ಥರ. ಇದು ಒಂದು ಏನಿದೆ ಹೇಳಿ, ಇದು ಒಂದು ರಿಟೇನಿಂಗ್ ವಾಲ್ ಇದೆ, ಇದು ಟಾಯ್ ಇರುತ್ತೆ. ಯಾವ ಕಡೆ ಸಾಯಿಲ್ ಇದೆ ಅದು ಎಲ್ಲಿ ಎಫೆಕ್ಟ್ ಆಗುತ್ತೆ, ಇಲ್ಲಿಂದ ಎಚ್ ಬೈ ತ್ರೀಯಲ್ಲಿ ಎಫೆಕ್ಟ್ ಆಗುತ್ತೆ. ಓಕೆ, ಸೊ ದಿಸ್ ಈಸ್ ಅ ರಿಟೇನಿಂಗ್ ವಾಲ್. ಓಕೆ, ಗೊತ್ತಾಯ್ತಾ. ಸೊ ಎಚ್ ಬೈ ತ್ರೀ ಫ್ರಮ್ ದ ಬೇಸ್ ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವಶನ್. ನೆಕ್ಸ್ಟ್ ಕ್ವಶನ್, ಇನ್ ದ ಡಿಸೈನ್ ಆಫ್ ಬೀಮ್ ದ ಪರ್ಮಿಸಿಬಲ್ ಸ್ಟ್ರೆಸ್ ಫಾರ್ Fe415 ಸ್ಟೀಲ್ ಈಸ್. ಡಿಸೈನ್ ಆಫ್ ಬೀಮಲ್ಲಿ ಪರ್ಮಿಸಿಬಲ್ ಸ್ಟ್ರೆಸ್ ಫಾರ್ Fe415 ಸ್ಟೀಲ್ ಎಷ್ಟಿದೆ ಅದಕ್ಕೆ ನೋಡಿ. ನೀವು, ನಾನು ಸ್ವಲ್ಪ ಝೂಮ್ ಮಾಡ್ತೀನಿ ನಿಮಗೆ ಕಾಣಿಸುತ್ತೆ ನೋಡಿ. ಈ ಟ್ಯಾಬ್ಲರ್ ಕಾಲಮ್ ತುಂಬ ಇಂಪಾರ್ಟೆಂಟ್ ಇರುತ್ತೆ, ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲಾಂದರೆ ನಿಮ್ಮ ಶಾರ್ಟ್ ನೋಟ್ಸಲ್ಲಿ ಬರೆದಿಟ್ಕೊಂಡ್ಬಿಡಿ. ಸೊ ಇದಕ್ಕೆ ಫಸ್ಟು ನೀವು ಫಸ್ಟ್ ಸೀರಿಯಲ್ ನಂಬರ್ ಫಸ್ಟ್ ನೋಡ್ಕೊಳ್ಳಿ. ಟೈಪ್ ಆಫ್ ಸ್ಟ್ರೆಸ್ ಇನ್ ಸ್ಟೀಲ್ ರೆನ್ಫೋರ್ಸ್ಮೆಂಟ್, ಟೆನ್ಷನ್ ಅಪ್ ಟು ಆ್ಯಂಡ್ ಇನ್ಕ್ಲೂಡಿಂಗ್ 20 mm, ಆಯಿತಾ. ಎಷ್ಟಿದೆ ಇಲ್ಲಿ ನೋಡಿ, ಫಸ್ಟು 140, ಆಯಿತಾ. 140 ಏನಿದೆ, ಮೈಲ್ಡ್ ಸ್ಟೀಲ್ ವರ್ಸ್ ಕನ್ಫರ್ಮಿಂಗ್ ಟು ಗ್ರೇಡ್ 1 IS-432 ಇದೇನಿದೆ, ಕೋಡ್ ಬುಕ್ ಇದೆ, 140 ಇದೆ. ಸೊ ಇದು ಪರ್ಮಿಸಿಬಲ್ ಸ್ಟ್ರೆಸ್ ಇನ್ ನ್ಯೂಟನ್ ಪರ್ ಮಿಲಿಮೀಟರ್ ಸ್ಕ್ವೇರ್. ಮೀಡಿಯಂ ಟೆನ್ಸೈಲ್ ಸ್ಟ್ರೆಸ್ ಕನ್ಫರ್ಮಿಂಗ್ ಟು IS-432 ಪಾರ್ಟ್ 1, ಆಯಿತಾ. ಸೊ ಹೈ ಇಲ್ಡ್ ಸ್ಟ್ರೆಂತ್ ಇತ್ತು ಅಪ್ ಟು, ಇದು ಹೈ ಇಲ್ಡ್ ಸ್ಟ್ರೆಂತ್ ಇದ್ದಾಗ 230 ಇರುತ್ತೆ, ರೈಟ್. ಅದೇ ಓವರ್ ಇದು ಅಪ್ ಟು 20 mm, 20 mm ಜಾಸ್ತಿ ಇದ್ದಾಗ 130 ಇರುತ್ತೆ ಮೈಲ್ಡ್ ಸ್ಟೀಲ್ ಬಾರ್ಸ್ ಇದ್ದರೆ. ಮೀಡಿಯಂ ಟೆನ್ಸೈಲ್ ಬಾರ್ ಇದ್ದಾಗ 190 ಇರುತ್ತೆ. ಸೊ ಹೈ ಇಲ್ಡ್ ಸ್ಟೀಲ್ ಇದ್ದಾಗ 230 ಇರುತ್ತೆ. ಸೊ ಇದು ಇಂಪಾರ್ಟೆಂಟ್ ಇದೆ, ತುಂಬ ಇಂಪಾರ್ಟೆಂಟ್ ಇದೆ, ಇದ್ರ ಮೇಲೆ ಇನ್ನೂ ಕ್ವಶನ್ಸ್ ಬರೋ ಚಾನ್ಸಸ್ ಇದೆ. ಸೊ ಇದು ಫಸ್ಟ್ ಏನಂತಾರೆ, ಒಂದು ಟೆನ್ಷನ್ ಇದ್ದಾಗ ಟೋ ST ಆರ್ ಟೋ SV ಅಂತ ಹೇಳ್ತಾರದು. ಅದೇ ಕಂಪ್ರೆಷನ್ ಇನ್ ಕಾಲಮ್ ಅಂತಂದಾಗ, ಆಯಿತಾ, ಕಂಪ್ರೆಷನ್ ಇನ್ ಕಾಲಮ್ ಬಾರ್ಸ್ ಅದೆಷ್ಟಾಗುತ್ತೆ, ಪರ್ಮಿಸಿಬಲ್ ಸ್ಟ್ರೆಸ್ಸು 130 ಇರುತ್ತೆ, ಗೊತ್ತಾಯ್ತಾ, 130 ಇರುತ್ತೆ ಕಂಪ್ರೆಷನಲ್ಲಿ. ಮೀಡಿಯಂ ಟೆನ್ಸೈಲಲ್ಲೂ 130 ಇರುತ್ತೆ. ಅದೇ ಹೈ ಇಲ್ಡ್ ಸ್ಟ್ರೆಂತ್ ಡಿಫಾರ್ಮ್ ಬಾರ್ಸಲ್ಲಿ, ಆಯಿತಾ, 1786 ಇದು ಗ್ರೇಡ್ ಇದೆ ನೋಡಿ, ಅದರದ್ದು IS ಕೋಡ್ ಇದೆ, 190 ಇರುತ್ತೆ, ಆಯಿತಾ. ಇದು ಸ್ಟ್ರೆಂತ್ ಇದೆ, ಇದು ಸ್ಟ್ರೆಂತು. ಅದೇ ನೆಕ್ಸ್ಟು ಸೇಮು ಕಂಪ್ರೆಷನ್ ಇನ್ ಬಾರ್ಸ್ ಇನ್ ಬೀಮ್ ಆರ್ ಸ್ಲ್ಯಾಬ್ ವೆನ್ ಕಂಪ್ರೆಸಿವ್ ರೆಸಿಸ್ಟೆನ್ಸ್ ಆಫ್ ದಿ ಕಾಂಕ್ರೀಟ್ ಇಸ್ ಟೇಕನ್ ಇನ್ ಟು ಅಕೌಂಟ್ ಅಂತ ಹೇಳ್ತಾ ಇರೋದು ಇಲ್ಲಿ. ಇದು ಸೊ ದ ಕ್ಯಾಲ್ಕುಲೇಟೆಡ್ ಕಂಪ್ರೆಸಿವ್ ಸ್ಟ್ರೆಸ್ ಇನ್ ದ ಸರೌಂಡೆಡ್ ಕಾಂಕ್ರೀಟ್ ಮಲ್ಟಿಪ್ಲೈಡ್ ಬೈ 1.5 times ದ ಮಾಡ್ಯುಲರ್ ರೇಷಿಯೋ. ಯಾವಾಗ ಮಾಡ್ಯುಲರ್ ರೇಷಿಯೋ ಅಂತ ಏನು ಬರುತ್ತಲ್ಲ ಅಲ್ಲಿ ತಿಳ್ಕೊಳ್ಳಿ, ಅದು ವರ್ಕಿಂಗ್ ಸ್ಟ್ರೆಸ್ ಮೆಥಡ್ ಇರುತ್ತೆ, ಗೊತ್ತಾಯ್ತಾ, ವರ್ಕಿಂಗ್ ಸ್ಟ್ರೆಸ್ ಮೆಥಡ್ ಇರುತ್ತೆ ಅದು. ಸೊ ವಿಚ್ ಎವರ್ ಈಸ್ ಲೋವರ್ ಅಂತ ಹೇಳ್ತಾ ಇರೋದು. ಸೊ ಈ ಟ್ಯಾಬ್ಲರ್ ಕಾಲಮು ತುಂಬ ಇಂಪಾರ್ಟೆಂಟ್ ಇದೆ, ನೀವು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಇದೊಂದು. ಸೊ ಡಿ ಈಸ್ ಅ ಆನ್ಸರ್ ಫಾರ್ ದಿಸ್ ಕ್ವಶನ್, ಆಯಿತಾ.
ಸೊ ಈ ವಿಡಿಯೋಲಿ ಇಷ್ಟೇ ಇದೆ, 30 ಕ್ವೆಶನ್ಸ್ ಕವರ್ ಮಾಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಯಾರು ಲಾಸ್ಟ್ವರೆಗೂ ನೋಡಿದಾರೆ ಅವರು ಏನೋ ಲೈಫಲ್ಲಿ ಏನೋ ಮಾಡಬೇಕಂತ ಇದ್ದೀರ, ಅದಕ್ಕೆ ಇಷ್ಟು ಕ್ವೆಶನ್ಸ್ ಎಲ್ಲ ಪೇಷನ್ಸ್ ಆಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಎಲ್ಲ ವಿಡಿಯೋಸ್ ನೋಡ್ತಾ ಇರ್ರಿ. ವಿಡಿಯೋಗೆ ಒಂದು ಲೈಕು ಕಮೆಂಟು ಶೇರ್ ಮಾಡಿ, ನಮ್ಮ ಚಾನಲ್ ಸಿವಿಲ್ ವಿತ್ ಸುಧೀರ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದು ಅದನ್ನು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ಬೋದು. ಆಲ್ರೆಡಿ ಮೋರ್ ದ್ಯಾನ್ 2800 ಮೆಂಬರ್ಸಲ್ಲಿ ಜಾಯ್ನ್ ಆಗಿದ್ದಾರೆ. ನೀವು ಜಾಯ್ನ್ ಆಗಿ ಒಂದು ಹೊಸ ಕಮ್ಯುನಿಟಿ ಮಾಡಿಬಿಟ್ಟು ಏನೋ ಒಳ್ಳೆ ಕೆಲಸ ಮಾಡೋಣ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.